ಒಬ್ಬ ಯಾವುದೋ ಒಂದು ಕುಕ್ ಗ್ರಾಮದಲ್ಲಿ ಹುಟ್ಟಿ 9ನೇ ಕ್ಲಾಸ್ ಕೂಡ ಕಂಪ್ಲೀಟ್ ಮಾಡಿಲ್ಲ ಆದರೆ ಅವನು ಒಂದು ಮಷಿನ್ ನ ಕಂಡುಹಿಡಿತಾನೆ ಅದರಿಂದ ತುಂಬಾ ಫೇಮಸ್ ಆಗ್ತಾನೆ ಅಮೆರಿಕ ಜರ್ಮನಿ ಅಂತ ವಿದೇಶಗಳಿಗೆ ಹೋಗಿ ಇಂಗ್ಲಿಷ್ ಗೊತ್ತಿಲ್ಲದೆ ಇದ್ದರೂ ಇಂಗ್ಲಿಷ್ ನಲ್ಲಿ ಮೋಟಿವೇಷನಲ್ ಸ್ಪೀಚ್ ಕೊಡ್ತಾನೆ ಅದು ಮಾತ್ರ ಅಲ್ಲ ಭಾರತದ ಪ್ರಶಸ್ತಿ ಪದ್ಮಶ್ರೀ ಅವಾರ್ಡ್ ಅನ್ನು ಪಡೆಯುತ್ತಾನೆ सो इवत्तु नावु नोडो मूवी 2018 रल्ली आर बाल्की अवर डैरेक्षन अक्षय कुमार राधिका आप्टे सोनम कपूर अवर आक्टिंग कॉमेडी ड्रामा वागी रिलीज आगिद ओंदु फील गुड मोटिवेशनल मूवी ने वीडियो दल्ली नावु नोडोदु नोडोक्के मुंचे सब्सक्राइब माड्दे इरोरु सब्सक्राइब माड्कोळ्ळि मारिदे बेल ऐकान अन्नु प्रेस माडि नीवु माडो सब्सक्रिप्शन शेर लाइक कमेंट्स नमगे मोटिवेशनल आगिरुत्ते फॉलो माड्दे इरोरु फॉलो माड्कोळ्ळि सरि ओके इवाग कथे ओळगडे होगोण ओपनिंग सीन अल्ले ओंदु मदुवे आगता इदे यार यारिगे अंद्रे नम्म हीरो लक्ष्मीगू मत्ते हीरोइन गायत्रीगू नम्म हीरोगे अवन हेंडती मेले एष्टु प्रीति अंद्रे हीरोइन अडिगे माडोके ईरुळ्ळि कट माड्बेकाद्रे कण्णल्लि नीर बंद्रू कूड सहिसिकोळ्ळकागल्ल नम्म हीरोगे ओंदु गोंबेन तगोंडु ईरुळ्ळि कट माडि कोडो मेशिन ने रेडि माडि कोड्ताने हेंडतिगे सैकल नल्लि सरियागि कूरकागलिल्ल अंत हिंदे जम्म अंत कूत्कोळ्ळो रीति ओंदु सीट ने रेडि माडि हेंडतिन कूरिस्ताने नम्म हीरो नम हीरो केलसक्के होगबेकाद्रे नम्म हीरोयिने हीरोगे इन्शर्ट माडि कोडोदु गंड अंद्रे अष्टु प्रीति ಹೀರೋಗೆ ಅಂತ ಮರ್ಯಾದೆ ಇರುತ್ತೆ ಆ ಊರಲ್ಲಿ ರೋಡ್ ನಲ್ಲಿ ಹೋಗಬೇಕಾದ್ರೆ ರೋಡ್ ನಲ್ಲಿ ಹೋಗೋರೆಲ್ಲ ನಮಸ್ತೆ ಹೇಳ್ತಾರೆ ನಮ್ಮ ಹೀರೋಗೆ ನಮ್ಮ ಹೀರೋಗೆ ತಂದೆ ಇಲ್ಲ ಅಮ್ಮ ಮಾತ್ರ ಮತ್ತೆ ಜೊತೆಗೆ ಹುಟ್ಟಿರೋ ಮೂರು ತಂಗಿರು ದೊಡ್ಡವಳಿಗೆ ಮದುವೆ ಮಾಡಿ ಕೊಟ್ಟಾಯ್ತು ಹೀಗೆ ಒಂದು ದಿನ ರಕ್ಷಾಬಂಧನ ದಿನ ಹೀರೋ ಅವರ ಮನೆಯಲ್ಲಿ ಎಲ್ಲರೂ ಕೂತು ಊಟ ಮಾಡ್ತಾ ಇರಬೇಕಾದ್ರೆ ಹೀರೋಯಿನ್ ಸಡನ್ ಆಗಿ ಎದ್ದು ಹೊರಗಡೆ ಹೋಗ್ತಾರೆ ಇದನ್ನ ಹೀರೋ ಅಬ್ಸರ್ವ್ ಮಾಡ್ತಾನೆ ಹೀರೋ ತಂಗಿ ಊಟನ ತಗೊಂಡು ಹೋಗಿ ಹೀರೋಯಿನ್ ಗೆ ಹೊರಗಡೆ ಕೊಡ್ತಾಳೆ ಅದಕ್ಕೆ ಹೀರೋ ಎದ್ದು ಬಂದು ಏನಾಯ್ತು ಅಂತ ಹೀರೋಯಿನ್ನ ಕೇಳಿದ್ರೆ ಇದು ಹುಡುಗಿರ ಸಮಾಚಾರ ನೀವು ಏನು ಕೇಳಬೇಡಿ ಅಂತಾಳೆ ಹೀರೋಯಿನ್ ಹೀರೋಗೆ ಏನು ಅಂತ ಅರ್ಥ ಆಗೋಗುತ್ತೆ ಇನ್ನು ಎಷ್ಟು ಕಾಲಕ್ಕೆ ಹೀಗೆ ಹೊರಗಡೆನೆ ಇರ್ತೀರಾ ಹೆಂಗಸರು ನನ್ನ ತಂಗಿರಿಗೂ ಹೇಳಿದ್ರೆ ಅವರು ಕೇಳೋದೇ ಇಲ್ಲ ಪರವಾಗಿಲ್ಲ ಮನೆ ಒಳಗಡೆ ಬಾ ಅಂತ ಹೀರೋ ಹೇಳಬೇಕಾದ್ರೆ ಹೀರೋಯಿನ್ ಆಗೋದೇ ಇಲ್ಲ ನೀವು ಒಳಗಡೆ ಹೋಗಿ ಅಂತ ಒಳಗಡೆ ಕಳಿಸ್ಬಿಡ್ತಾಳೆ ನೆಕ್ಸ್ಟ್ ದಿನ ಬೆಳಗ್ಗೆ ನಮ್ಮ ಹೀರೋ ಕಾಫಿ ಕುಡಿತಾ ಇರಬೇಕಾದ್ರೆ ಒಂದು ಕೊಳಕು ಬಟ್ಟೆ ಬಿದ್ದಿರುತ್ತೆ ಅದನ್ನ ಬಿಸಾಕೋಕೆ ನೋಡ್ತಾನೆ ಹೀರೋ ಆವಾಗ ಈ ಹೀರೋಯಿನ್ ಓಡಿ ಬಂದು ಅಯ್ಯಯ್ಯೋ ಅಂತ ಬಟ್ಟೆನ ತಗೊಂಡು ಹೌಸ್ ಇಡ್ತಾಳೆ ನಮ್ಮ ಹೀರೋಗೆ ಮೊದಲೇ ಹೀರೋಯಿನ್ ಅಂದ್ರೆ ಪ್ರಾಣ ಅದಕ್ಕೆ ಮೆಡಿಕಲ್ ಶಾಪ್ ಗೆ ಹೋಗಿ ಸ್ಯಾನಿಟರಿ ಪ್ಯಾಡ್ ಕೊಡಿ ಅಂತ ಕೇಳಿದ್ರೆ ಆ ಮೆಡಿಕಲ್ ಶಾಪ್ ಓನರ್ ಅದನ್ನ ಹೌಸಿ ಕೆಳಗಡೆಯಿಂದ ಕೊಡ್ತಾ ಇದ್ದಾನೆ ಅದಕ್ಕೆ ನಮ್ಮ ಹೀರೋ ಇದನ್ನ ಯಾಕೆ ಹೌಸ್ ಕೊಂಡು ಕೊಡ್ತಾ ಇದ್ದೀರಾ ಅಂತ ಮಾತಾಡ್ಬಿಟ್ಟು ಅದನ್ನ ತಂದು ನಮ್ಮ ಹೀರೋಯಿನ್ ಗೆ ಗಿಫ್ಟ್ ಕೊಡೋ ರೀತಿ ಕೊಡ್ತಾನೆ ಹೀರೋಯಿನ್ ಅದನ್ನ ನೋಡಿದ ತಕ್ಷಣ ಖುಷಿ ಆಗ್ತಾಳೆ ನಾನು ಇದನ್ನ ಟಿವಿನಲ್ಲಿ ನೋಡಿದೀನಿ ಚೆನ್ನಾಗಿರುತ್ತಂತೆ ಅಂತ ಮಾತಾಡ್ಕೊಂಡೆ ಅದರ ಮೇಲಿರೋ ಪ್ರೈಸ್ ನ ನೋಡ್ತಾಳೆ ನೋಡಿದ್ರೆ 55 ರೂಪಾಯಿ ಇದೆ ಅಯ್ಯಯ್ಯೋ 55 ರೂಪಾಯಾ ಇದು ನನಗೆ ಬೇಡ ಎಲ್ಲಿಂದ ತಂದ್ರೋ ಅಲ್ಲಿಗೆ ಹೋಗಿ ಕೊಟ್ಬಿಟ್ಟು ದುಡ್ಡನ್ನ ವಾಪಸ್ ತಗೊಳ್ಳಿ ಅಂತ ಹೇಳ್ತಾಳೆ ಪರವಾಗಿಲ್ಲ ಕಣೆ ಇಟ್ಕೊಳ್ಳಿ ಅಂತ ನಮ್ಮ ಹೀರೋ ಹೇಳಿದ್ರೆ ರೀ ನಿಮಗೆ ಏನು ಬುದ್ಧಿ ಇದೆಯಾ ನಮ್ಮ ಮನೆಯಲ್ಲಿ ಇರೋ ಹೆಣ್ಮಕ್ಕಳು ಎಲ್ಲರೂ ಇದನ್ನ ಯೂಸ್ ಮಾಡೋಕೆ ಶುರು ಮಾಡಿದ್ರೆ ಅಷ್ಟೇ ನಿಮ್ಮ ಸ್ಯಾಲರಿ ಕೂಡ ಸಾಕಾಗಲ್ಲ ಹಾಲು ಕೂಡ ತಗೊಳ್ಳಕಾಗಲ್ಲ ಮನೆಯಲ್ಲಿ ಅಂತ ಬೈದು ಕಳಿಸ್ತಾಳೆ ನಮ್ಮ ಹೀರೋನ ಅದನ್ನ ತಂದು ಮೆಡಿಕಲ್ ಶಾಪ್ ಓನರ್ ಗೆ ರಿಟರ್ನ್ ಕೊಟ್ರೆ ಆ ಮೆಡಿಕಲ್ ಶಾಪ್ ಓನರ್ ಅದನ್ನ ರಿಟರ್ನ್ ತಗೊಳ್ತಾನೆ ಇಲ್ಲ ನಮ್ಮ ಹೀರೋಗೆ ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ ಪ್ಯಾಡ್ ನ ಶರ್ಟ್ ಒಳಗಡೆನೇ ಇಟ್ಕೊಂಡು ಕೆಲಸ ಮಾಡೋ ಜಾಗಕ್ಕೆ ಹೋಗ್ತಾನೆ ಅಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಒಬ್ಬ ಹುಡುಗನಿಗೆ ಕೈಗೆ ಏಟಾಗಿ ಬಿಡುತ್ತೆ ಅದಕ್ಕೆ ಒಬ್ಬ ಒಂದು ವೇಸ್ಟ್ ಬಟ್ಟೆನ ತಂದು ಕಟ್ಟೋಕೆ ನೋಡಬೇಕಾದ್ರೆ ನಮ್ಮ ಹೀರೋ ಬೇಡ ಕಣೋದು ತುಂಬಾ ಕೊಳಕು ಬಟ್ಟೆ ಅದನ್ನ ಕಟ್ಟಿದ್ರೆ ಸೇಫ್ಟಿಕ್ ಆಗೋಗುತ್ತೆ ಅಂತ ಯೋಚನೆ ಮಾಡಿಬಿಟ್ಟು ಅವನತ್ರ ಇರೋ ಪ್ಯಾಡ್ ಕವರ್ ನ ಬಿಚ್ಚಿ ಒಂದು ಪ್ಯಾಡ್ ನ ತೆಗೆದು ಗಾಯದ ಮೇಲೆ ಇಡ್ತಾನೆ ಅದಕ್ಕೆ ಅಲ್ಲಿರೋರು ಎಲ್ಲರೂ ಹೇ ಇದೇನು ಹುಡುಗಿರ ಸಮಾಚಾರ ಇದನ್ನ ಯೂಸ್ ಮಾಡ್ತಾ ಇದೀಯಾ ಅಂತ ಬೈತಾರೆ ಆದ್ರೂ ನಮ್ಮ ಹೀರೋ ಕೇಳಲ್ಲ ಹಾಗೆ ಹಾಸ್ಪಿಟಲ್ ಗೆ ಕರ್ಕೊಂಡು ಹೋಗ್ತಾನೆ ಆ ಹುಡುಗನ್ನ ಅಲ್ಲಿಗೆ ಹೋದ್ರೆ ಡಾಕ್ಟರ್ ಯಾರಪ್ಪ ಪುಣ್ಯಾತ್ಮ ಈ ಪ್ಯಾಡ್ ನ ಯೂಸ್ ಮಾಡಿದ್ದು ಗಾಯಕ್ಕೆ ಇದಕ್ಕಿಂತ ಒಳ್ಳೆ ಬಟ್ಟೆ ಬೇರೆ ಇಲ್ಲ ಕಣಪ್ಪ ತುಂಬಾ ಒಳ್ಳೆ ಕೆಲಸ ಮಾಡಿದ್ಯಾ ಅಂತ ಹೀರೋಗೆ ಹೊಗಳ್ಬಿಟ್ಟು ಏಟಾಗಿದ್ದ ಹುಡುಗನಿಗೆ ಸ್ಟಿಚಸ್ ಹಾಕ್ಬಿಟ್ಟು ಅವರ ಚೇರ್ ನಲ್ಲಿ ಹೋಗಿ ಕೂತ್ಕೋತಾರೆ ಆವಾಗ ನಮ್ಮ ಹೀರೋ ಡಾಕ್ಟರ್ ಹತ್ರ ಹೋಗಿ ಕೂತ್ಕೋತಾನೆ ಆವಾಗ ಡಾಕ್ಟರ್ ನೀನೊಬ್ಬ ಮೆಕ್ಯಾನಿಕ್ ನಿನಗೆ ಎಲ್ಲಿಂದಪ್ಪ ಈ ಪ್ಯಾಡ್ ಸಿಕ್ತು ಅಂತ ಕೇಳ್ತಾರೆ ಡಾಕ್ಟರ್ ಅದಕ್ಕೆ ಹೀರೋ ಇಲ್ಲ ಸರ್ ನನ್ನ ಮಿಸ್ಸಸ್ ಪೀರಿಯಡ್ಸ್ ನಲ್ಲಿ ಇದ್ದಾರೆ ಅವರಿಗೆ ತಗೊಂಡು ಹೋಗಿ ಕೊಟ್ಟೆ ಅದರ ಮೇಲಿರೋ ರೇಟ್ ನ ನೋಡ್ಬಿಟ್ಟು ನನ್ನ ಬೈದು ಕಳಿಸಿದ್ರು ಸರ್ ಒಂದು ಕೊಳಕು ಬಟ್ಟೆನ ಯೂಸ್ ಮಾಡ್ತಾಳೆ ಸರ್ ಆ ಬಟ್ಟೆನ ನನ್ನ ಸೈಕಲ್ ಓರ್ಸೋದು ಕೂಡ ನಾನು ಯೂಸ್ ಮಾಡಲ್ಲ ಅಂತ ಬಟ್ಟೆನ ಯೂಸ್ ಮಾಡ್ತಾಳೆ ಸರ್ ಅಂತ ಹೀರೋ ಹೇಳಬೇಕಾದ್ರೆ ಅದಕ್ಕೆ ಡಾಕ್ಟರ್ ನಿನ್ನ ಹೆಂಡತಿ ಮಾತ್ರ ಅಲ್ಲಪ್ಪ ನಮ್ಮ ಇಂಡಿಯಾದಲ್ಲಿ 100ಕ್ಕೆ ಬರಿ 18% ಹೆಂಗಸರು ಮಾತ್ರ ಸ್ಯಾನಿಟರಿ ಪ್ಯಾಡ್ ನ ಯೂಸ್ ಮಾಡ್ತಾ ಇದ್ದಾರೆ ಮಿಕ್ಕವರು ಇನ್ನ ಕೊಳಕು ಬಟ್ಟೆಗಳನ್ನೇ ಯೂಸ್ ಮಾಡ್ತಾ ಇದ್ದಾರೆ ಆದ್ರಿಂದ ಕೆಲವರಿಗೆ ಇನ್ಫೆಕ್ಷನ್ ಆಗಿ ಬೇಡದೇ ಇರೋ ಕಾಯಿಲೆಗಳು ಬರ್ತಾ ಇದೆ ಕೆಲವೊಬ್ಬರಿಗೆ ಮಕ್ಕಳೇ ಆಗೋದಿಲ್ಲ ಇನ್ನ ಕೆಲವರು ಸತ್ತೋಗ್ತಾ ಇದ್ದಾರೆ ಅಂತ ಡಾಕ್ಟರ್ ಹೇಳ್ತಾರೆ ಮೊದಲೇ ನಮ್ಮ ಹೀರೋಗೆ ಹೀರೋಯಿನ್ ಅಂದ್ರೆ ಪ್ರಾಣ ಇವಾಗ ಕೇಳಬೇಕಾ ಡಾಕ್ಟರ್ ಬೇರೆ ಹೀಗೆ ಹೇಳ್ಬಿಟ್ರು ಅದಕ್ಕೆ ನಮ್ಮ ಹೀರೋ ಏನ್ ಮಾಡ್ತಾನೆ ಅಂದ್ರೆ ಕೈಯಲ್ಲಿರೋ ಸ್ಯಾನಿಟರಿ ಪ್ಯಾಡ್ ವೆಯ್ಟ್ ನ ಚೆಕ್ ಮಾಡಿ ನೋಡ್ತಾನೆ ಅದು ಒಂದ್ ಚೂರು ವೆಯ್ಟೇ ಇಲ್ಲ ಲೋ
ಇದಕ್ಕೆ ಏನು ವೇಟ್ ಇಲ್ಲ ಇದಕ್ಕೆ ಯಾಕ್ರ ಅಷ್ಟೊಂದು ಬೆಳೆ ಅಂತ ನಮ್ಮ ಹೀರೋ ಒಂದು ಕೆರೆ ಪಕ್ಕದಲ್ಲಿ ಕೂತ್ಕೊಂಡು ಒಂದು ಸ್ಯಾನಿಟರಿ ಪ್ಯಾಡ್ ನ ತಗೊಂಡು ಅರ್ಧ ನೋಡ್ತಾನೆ ಅದರಲ್ಲಿ ಬರಿ ಸ್ಪಾಂಜ್ ಇದೆ ಬರಿ ಸ್ಪಾಂಜ್ ಗೆ ಅಷ್ಟೊಂದು ರೇಟ್ ಹಾಗಂದ್ಬಿಟ್ಟು ನಮ್ಮ ಹೀರೋ ಯೋಚನೆ ಮಾಡ್ಬಿಟ್ಟು ನೆಕ್ಸ್ಟ್ ದಿನ ಏನ್ ಮಾಡ್ತಾನೆ ಅಂದ್ರೆ ಒಂದು ಬಟ್ಟೆ ಅಂಗಡಿಗೆ ಹೋಗಿ ಸ್ವಲ್ಪ ಬಟ್ಟೆನ ತಗೊಳ್ತಾನೆ ಹಾಗೆ ಮುಂದೆ ಹೋದ್ರೆ ಹತ್ತಿ ಅಂಗಡಿ ಇದೆ 5 ರೂಪಾಯಿಗೆ ಹತ್ತಿ ಕೊಡಿ ಅಂತ ಕೇಳ್ತಾನೆ ಆ ಓನರ್ ಒಂದು ಮೂಟೆನೇ ಕೊಡ್ತಾ ಇದ್ದಾರೆ ಅದಕ್ಕೆ ನಮ್ಮ ಹೀರೋ ಅಯ್ಯಯ್ಯೋ ನನಗೆ ಇಷ್ಟೊಂದು ಬೇಕಾಗಿಲ್ಲ ಸ್ವಲ್ಪ ಕೊಡಿ 50 ಪೈಸೆಗೆ ಕೊಡಿ ಅಂತ ಕೇಳ್ತಾನೆ ಅದಕ್ಕೆ ಆ ಓನರ್ ಸ್ವಲ್ಪ ಹತ್ತಿನ ಫ್ರೀಯಾಗಿ ಕೊಟ್ಟು ಕಳಿಸ್ತಾರೆ ನಮ್ಮ ಹೀರೋ ಆಮೇಲೆ ಅದನ್ನ ತಗೊಂಡು ಹಾಗೆ ಹೋಗಬೇಕಾದ್ರೆ ಅಲ್ಲಿ ಒಬ್ಬ ಚಪ್ಲಿ ಒಳಿತಾ ಇದ್ದಾನೆ ಅವನತ್ರ ಒಂದು ಗಮ್ ಬಾಟಲ್ ನ ತಗೊಂಡು ನಮ್ಮ ಹೀರೋ ಅವರ ಫೇವರೇಟ್ ಪ್ಲೇಸ್ ಕೆರೆ ಅಲ್ಲಿಗೆ ಹೋಗಿ ಕೂತ್ಕೊಂಡು ಎರಡು ಎಲೆಗಳನ್ನು ಕಿತ್ತು ಚೆನ್ನಾಗಿ ಕ್ಲೀನ್ ಮಾಡಿಬಿಟ್ಟು ನಮ್ಮ ಹೀರೋ ಇವಾಗ ತಂದಿರೋ ಬಟ್ಟೆ ಅತ್ತಿ ಗಮ್ ಎಲ್ಲಾನು ಯೂಸ್ ಮಾಡಿ 5 ಪೀಸ್ ಸ್ಯಾನಿಟರಿ ಪ್ಯಾಡ್ ನ ನಮ್ಮ ಹೀರೋನೇ ಓಣಾಗಿ ರೆಡಿ ಮಾಡಿಬಿಡ್ತಾನೆ ಅದನ್ನ ತಗೊಂಡೋಗಿ ಹೀರೋಯಿನ್ ಗೆ ಕೊಟ್ಬಿಟ್ಟು ದಯವಿಟ್ಟು ತಾಯಿ ಆ ಕೊಳಗು ಬಟ್ಟೆನ ಯೂಸ್ ಮಾಡಬೇಡ ನಿನ್ನ ಕಾಲಿಗೆ ಕೂಡ ಬಿಳ್ತೀನಿ ಇನ್ ಮುಂದೆ ಇದನ್ನ ಯೂಸ್ ಮಾಡು ಇದೆ ನಿನ್ನ ಆರೋಗ್ಯಕ್ಕೆ ಒಳ್ಳೇದು ನನಗೆ ನೀನೇ ಇಂಪಾರ್ಟೆಂಟ್ ನೀನೇ ನನಗೆ ಚೆನ್ನಾಗಿರಬೇಕು ಅಂತ ಹೇಳ್ತಾನೆ ಹೀರೋ ಅದಕ್ಕೆ ಹೀರೋಯಿನ್ ನನ್ನ ಮನೆ ಒಳಗಡೆ ಇದೀನಿ ನಿಮಗೆ ಗೊತ್ತಾಗ್ತಿಲ್ವಾ ಹಾಗಂತ ಹೇಳ್ತಾಳೆ ಅದನ್ನ ಕೇಳಿ ನಮ್ಮ ಹೀರೋ ಮೂಡ್ ಅಪ್ಸೆಟ್ ಆಗ್ತಾನೆ ಅದಕ್ಕೆ ಹೀರೋಯಿನ್ ಸರಿ ಸರಿ ಇನ್ನು 15 ದಿನದಲ್ಲಿ ಬರುತ್ತೆ ಅಂತ ಆವಾಗ ನೀವು ಕೊಟ್ಟಿರೋ ಸ್ಯಾನಿಟರಿ ಪ್ಯಾಡ್ನ ಯೂಸ್ ಮಾಡ್ತೀನಿ ಅಂತ ಹೀರೋಯಿನ್ ಹೇಳ್ತಾಳೆ ಸರಿ ಅಂತ ಹೀರೋನು ಸಮಾಧಾನ ಆಗಿ ಬೆಡ್ ಮೇಲೆ ಕೂತಿರ್ತಾನೆ ಆವಾಗ ನಮ್ಮ ಹೀರೋ ಅವರ ತಂಗಿಗೆ ಡೇಟ್ ಶುರು ಆಗಿರುತ್ತೆ ಸೋ ಅವಳು ಹೊರಗಡೆ ಮಲ್ಕೊಳ್ಳೋದಕ್ಕೆ ಬಂದಿರ್ತಾಳೆ ಅದಕ್ಕೆ ಹೀರೋ ತಂಗಿಗೆ ಸ್ಯಾನಿಟರಿ ಪ್ಯಾಡ್ ಅನ್ನ ಕೊಡೋಣವಾ ಅಂತ ಯೋಚನೆ ಮಾಡ್ತಾನೆ ಇದನ್ನ ಹೀರೋಯಿನ್ ನೋಡ್ಬಿಟ್ಟು ಅಯ್ಯಯ್ಯೋ ಇವನ್ ಸುಮ್ಮನಿರಲ್ಲ ಅನ್ಸುತ್ತೆ ಅಂತ ಆ ಪ್ಯಾಡ್ ನ ತಗೊಂಡು ಹೌಸ್ ಇಟ್ಕೊಳ್ತಾಳೆ ಆಮೇಲೆ ನಮ್ಮ ಹೀರೋ ಹೀರೋಯಿನ್ ಚೆನ್ನಾಗಿರ್ತಾರೆ ದೇವಸ್ಥಾನಕ್ಕೆಲ್ಲ ಹೋಗ್ತಾರೆ ನಗಾಡ್ತಾ ಇರ್ತಾರೆ ಖುಷಿಯಾಗಿರ್ತಾರೆ ರಾಟ್ನದಲ್ಲಿ ಆಟ ಆಡ್ತಾ ಇರಬೇಕಾದ್ರೆ ಮತ್ತೆ ನಮ್ಮ ಹೀರೋಯಿನ್ಗೆ ಡೇಟ್ ಶುರು ಆಗೋ ಟೈಮ್ ಆಗೋಗಿದೆ ಅದಕ್ಕೆ ಹೀರೋಯಿನ್ ಹೀರೋ ಹತ್ರ ಹೇಳಬೇಕಾದ್ರೆ ಹೀರೋ ಅಲ್ಲಿಂದ ಜಂಪ್ ಮಾಡಿ ನಮ್ಮ ಹೀರೋಯಿನ್ನ ಕರ್ಕೊಂಡು ಬೇಗ ಬೇಗ ಮನೆಗೆ ಹೋಗ್ತಾನೆ ಖುಷಿ ಖುಷಿಯಾಗಿ ಯಾಕೆ ಅಂದ್ರೆ ನಮ್ಮ ಹೀರೋ ಸ್ಯಾನಿಟರಿ ಪ್ಯಾಡ್ನ ರೆಡಿ ಮಾಡಿರೋದನ್ನ ಫಸ್ಟ್ ಟೈಮ್ ನಮ್ಮ ಹೀರೋಯಿನ್ ಯೂಸ್ ಮಾಡ್ತಾ ಇದ್ದಾರೆ ಅದಕ್ಕೆ ನೆಕ್ಸ್ಟ್ ದಿನ ನಮ್ಮ ಹೀರೋ ಬಂದು ನೋಡಬೇಕಾದ್ರೆ ನಮ್ಮ ಹೀರೋಯಿನ್ ಮತ್ತೆ ಅದೇ ಕೊಳಕು ಬಟ್ಟೆನ ಹೋಗ್ದು ಒಣಗಾಗ್ತಾ ಇದ್ದಾರೆ ಅದಕ್ಕೆ ನಮ್ಮ ಹೀರೋ ಯಾಕೆ ನಾನು ಕೊಟ್ಟಿದ್ ಏನಾಯ್ತು ಯಾಕೆ ಹೀಗೆ ಕೊಳಕು ಬಟ್ಟೆನ ಯೂಸ್ ಮಾಡ್ತಾ ಇದೀಯಾ ನಿನಗೆ ಬುದ್ಧಿ ಇಲ್ವಾ ಅಂತ ಬೈತಾನೆ ಅದಕ್ಕೆ ಹೀರೋಯಿನ್ ಇಲ್ಲ ನೀವು ಕೊಟ್ಟಿದ್ದನ್ನೇ ನಾನು ಯೂಸ್ ಮಾಡಿದೆ ಆದ್ರೆ ಅದು ತುಂಬಾ ಲೀಕೇಜ್ ಆಗ್ತಾ ಇತ್ತು ಅದಕ್ಕೆ ನನಗೆ ತುಂಬಾ ಕಷ್ಟ ಆಗ್ತಾ ಇತ್ತು ಅದಕ್ಕೆ ಮತ್ತೆ ಈ ಬಟ್ಟೆನ ಯೂಸ್ ಮಾಡಿದೆ ಅಂತ ಹೇಳ್ತಾಳೆ ಸದ್ಯ ನಿಮ್ಮ ತಾಯಿ ನನ್ನ ನೋಡಲಿಲ್ಲ ನೋಡಿದ್ರೆ ನನಗೆ ಹೇಗೆ ಬೈತಾ ಇದ್ರು ಗೊತ್ತಾ ನನಗೆ ಕಾಯಿಲೆ ಬಂದು ಸತ್ರು ಪರವಾಗಿಲ್ಲ ನನಗೆ ಮಾನ ಮರ್ಯಾದೆ ಇಂಪಾರ್ಟೆಂಟ್ ಇನ್ ಮುಂದೆ ನೀವು ತಯಾರಿ ಮಾಡಿ ಕೊಡೋ ಸ್ಯಾನಿಟರಿನ ನಾನು ಯೂಸ್ ಮಾಡಲ್ಲ ಅಂತ ಹೀರೋಯಿನ್ ಹೇಳ್ತಾಳೆ ಆದ್ರೆ ನಮ್ಮ ಹೀರೋ ಇದನ್ನ ಬಿಡೋ ತರ ಇಲ್ಲ ಮತ್ತೆ ಬಟ್ಟೆ ಅಂಗಡಿಗೆ ಹೋಗ್ತಾನೆ ಹತ್ತಿ ಅಂಗಡಿಗೆ ಹೋಗ್ತಾನೆ ಎಲ್ಲಾನು ತಗೊಂಡ್ ಬಂದು ಮತ್ತೆ ಇವಾಗ ಒಂದ್ ಲೇಯರ್ ಬದಲು ನಾಲ್ಕು ಲೇಯರ್ ನ ಇಟ್ಟು ಮತ್ತೆ ಪ್ಯಾಡ್ ನ ರೆಡಿ ಮಾಡಿ ತಂದು ಹೀರೋಯಿನ್ ಗೆ ಕೊಡ್ತಾನೆ ಅದಕ್ಕೆ ಹೀರೋಯಿನ್ ಏನಿದು ಹುಚ್ಚುತನ ನೀವು ದಯವಿಟ್ಟು ಹೆಂಗಸರ ವಿಷಯಕ್ಕೆ ತಲೆ ಹಾಕ್ಬೇಡಿ ಅಂತ ಹೀರೋಯಿನ್ ಹೇಳ್ತಾಳೆ ಅದಕ್ಕೆ ಹೀರೋ ಲೇ ಇದು ನಿನ್ ಪ್ರಾಬ್ಲಮ್ ಮಾತ್ರ ಅಲ್ಲ ಕಣೆ ನನ್ನ ತಂಗಿರ್ಗಿದೆ ಇಂಡಿಯಾದಲ್ಲಿ ಎಷ್ಟು ಹೆಂಗಸರಿಗಿದೆ 55 ರೂಪಾಯಿ ಇದೆ ಅಂತ ಅದನ್ನ ತಗೊಂಡು ಯೂಸ್ ಮಾಡಕ್ ಆಗ್ತಾ ಇಲ್ಲ ನಮ್ಮ ಬಡವ ಜನರಿಗೆ ನಾನು ಇದಕ್ಕೆ 1 ರೂಪಾಯಿ ಕೂಡ ಖರ್ಚು ಮಾಡದೆ ರೆಡಿ ಮಾಡಿದೀನಿ ಕಣೆ ಸ್ವಲ್ಪ ಟ್ರೈ ಮಾಡಿ ನೋಡು ಅಂತ ಹೀರೋ ನಮ್ಮ ಹೀರೋಯಿನ್ ನ ಕನ್ವಿನ್ಸ್ ಮಾಡೋದಕ್ಕೆ ಟ್ರೈ ಮಾಡ್ತಾನೆ ಆದ್ರೆ ಹೀರೋಯಿನ್ ಒಪ್ಪಿಕೊತಾನೆ ಇಲ್ಲ ನೀವು ಹೇಳೋ ಹಾಗೆ ನಾನು ಇದನ್ನ ಯೂಸ್ ಮಾಡ್ತೀನಿ ಅಂತ ಇಟ್ಕೊಳ್ಳಿ ಇದನ್ನು ದಾಟಿ ಲೀಕೇಜ್ ಆದ್ರೆ ನನಗೆ ಶೇಮ್ ಆಗೋಗುತ್ತೆ ನನಗೆ ಮಾನ ಮರ್ಯಾದೆ ತುಂಬಾ ಮುಖ್ಯ ನೀವು ನನ್ನ ಫೋರ್ಸ್ ಮಾಡಬೇಡಿ ಅಂತ ಹೀರೋಯಿನ್ ಹೇಳ್ಬಿಡ್ತಾಳೆ ಅದಕ್ಕೆ ನಮ್ಮ ಹೀರೋ ಬೇಜಾರ್ ಮಾಡ್ಕೊಂಡು ಅದನ್ನ ತಗೊಂಡು ಕೆಳಗಡೆ ಬರ್ಬೇಕಾದ್ರೆ ಆಪೋಸಿಟ್ ಅಲ್ಲಿ ನಮ್ಮ ಹೀರೋ ಅವರ ತಂಗಿರು ಬರ್ತಾರೆ ಬಂದಿದ ತಕ್ಷಣ ನಮ್ಮ ಹೀರೋ ಅದನ್ನ ಹುಸ್ಕೋತಾನೆ ಅದಕ್ಕೆ ತಂಗಿರು ಏನನ ನಮ್ಗೇನು ಕೊಡಲ್ವಾ ಎಲ್ಲನ ಅತ್ತಿಗೆಗೆ ತಗೊಂಡು ಕೊಡ್ತೀಯಾ ಅಂತ ಕೊಡು ಕೊಡು ಅಂತ ಫೋರ್ಸ್ ಮಾಡ್ತಾರೆ ಅದಕ್ಕೆ ನಮ್ಮ ಹೀರೋ ಅದನ್ನ ಓಪನ್ ಮಾಡಿ ತೋರಿಸ್ತಾನೆ ನೋಡಿದ್ರೆ ಸ್ಯಾನಿಟರಿ ಪ್ಯಾಡ್ ಅದನ್ನ ನೋಡಿದ ತಕ್ಷಣ ತಂಗಿರು ಅಯ್ಯಯ್ಯೋ ಅಸಹ್ಯ ಅಂತ ಓಡಿ ಹೋಗ್ತಾರೆ ಅದಕ್ಕೆ ಹೀರೋ ಏನ್ರಮ್ಮ ನಿಮ್ಮ ಒಳ್ಳೇದಕ್ಕೂ ನಿಮ್ಮ ಆರೋಗ್ಯಕ್ಕಾಗೂ ಒಂದು ವಿಷಯನ ನಾನು ತಯಾರಿ ಮಾಡಿ ತಂದು ತೋರಿಸಿದ್ರೆ ಅದನ್ನ ಈ ತರ ಅಸಹ್ಯ ಅಂದ್ಬಿಟ್ಟು ಓಡೋಗ್ತಿದ್ದೀರಲ್ಲ ನಿಮ್ಗೆ ಇದನ್ನ ಹೇಗೆ ಹೇಳಿ ಅರ್ಥ ಮಾಡಿಸ್ತೀನೋ ಅಂತ ಗೊತ್ತಿಲ್ವಲ್ಲ ಅಂದ್ಬಿಟ್ಟು ನಮ್ಮ ಹೀರೋ ಯೋಚನೆ ಮಾಡ್ಬೇಕಾದ್ರೆ ನಮ್ಮ ಹೀರೋಗೆ ಒಂದು ಐಡಿಯಾ ಬರುತ್ತೆ ನಮ್ಮ ಹೀರೋ ಅವರ ದೊಡ್ಡ ತಂಗಿಗೆ ಮದುವೆ ಆಗಿದೆಯಲ್ಲ ಅವ್ರು ಅರ್ಥ ಮಾಡ್ಕೋತಾರೆ ಅಂದ್ಬಿಟ್ಟು ನಮ್ಮ ಹೀರೋ ಅವರ ದೊಡ್ಡ ತಂಗಿ ಮನೆಗೆ ಹೋಗ್ತಾನೆ ಅಲ್ಲಿಗೆ ಹೋಗಿದ ತಕ್ಷಣ ಊಟಕ್ಕೆ ಕೂರಿಸ್ತಾರೆ ಆವಾಗ ತಂಗಿ ಮಗ ನಮ್ಮ ಹೀರೋ ಪ್ಯಾಕೆಟ್ ಅಲ್ಲಿರೋ ಪ್ಯಾಡ್ ನ ತಗೊಂಡು ಏ ಮಾವ ಪ್ಯಾಡ್ ಇಟ್ಟಿದ್ದಾರೆ ಮಾವ ಪ್ಯಾಡ್ ಇಟ್ಟಿದ್ದಾರೆ ಅಂತ ಕಿರ್ಚ್ ಬಿಡ್ತಾನೆ ಇದನ್ನ ಎಲ್ಲರೂ ನೋಡ್ಬಿಡ್ತಾರೆ ಪಾಪ ನಮ್ಮ ಹೀರೋಗೆ ಶೇಮ್ ಶೇಮ್ ಆಗೋಯ್ತು ನಮ್ಮ ಹೀರೋಗ್ ಮಾತ್ರ ಅಲ್ಲ ನಮ್ಮ ಹೀರೋ ಅವರ ದೊಡ್ಡ ತಂಗಿಗೂ ಶೇಮ್ ಆಗೋಯ್ತು ಗಂಡನ ಮನೆ ಮುಂದೆ ಅದಕ್ಕೆ ಅಮ್ಮನ ಮನೆಗೆ ಬಂದು ನಡೆದಿದ್ದ ಎಲ್ಲ ವಿಷಯನ ಹೇಳ್ತಾಳೆ ತಂಗಿ ಅದಕ್ಕೆ ಮನೇಲಿರೋರು ಎಲ್ಲರೂ ನಮ್ಮ ಹೀರೋನ ಬೈತಾರೆ ನಿನ್ಗೆ ಹುಚ್ಚಿಡ್ ಬಿಟ್ಟಿದೆ ಅಂತ ಅಮ್ಮ ಬೈತಾರೆ ಕೊನೆಗೆ ತಂಗಿ ಅಣ್ಣ ಈ ತರ ವಿಷಯಗಳನ್ನೆಲ್ಲ ತಗೊಂಡು ನನ್ನ ಮನೆ ಕಡೆ ದಯವಿಟ್ಟು ಬಂದ್ಬಿಡ್ಬೇಡ ಅಂತ ಬೈದ್ಬಿಟ್ಟು ಹೋಗ್ತಾಳೆ ನಮ್ಮ ಹೀರೋಯಿನ್ ಏನ್ ಮಾಡ್ತಾಳೆ ಪಾಪ ಒಂದ್ ಮೂಳೆಲಿ ಕೂತ್ಕೊಂಡು ಅಳ್ತಾ ಇದ್ದಾಳೆ ಇವಾಗ ನಮ್ಮ ಹೀರೋ ಮನೆ ಪಕ್ಕದಲ್ಲಿ ಇರೋ ಹುಡುಗಿ ದೊಡ್ಡವಳಾಗ್ಬಿಟ್ಟಿದ್ದಾಳೆ ಆದ್ರಿಂದ ಆ ಹುಡುಗಿನ ಮನೆ ಹೊರಗಡೆ ಮಲಗಿಸಿದ್ದಾರೆ ಆವಾಗ ನಮ್ಮ ಹೀರೋ ಏಣಿ ಹಾಕಿ ಹೋಗಿ ಆ ಹುಡುಗಿಗೆ ಸ್ಯಾನಿಟರಿ ಪ್ಯಾಡ್ ನ ಕೊಡ್ತಾನೆ
ಒಳ್ಳೆ ಉದ್ದೇಶದಿಂದ ಕೊಡ್ತಾ ಇದ್ದಾನೆ ಪಾಪ ಆ ಹುಡುಗಿ ಕೊಳಕು ಬಟ್ಟೆಗಳನ್ನು ಯೂಸ್ ಮಾಡಿ ಏನು ಇನ್ಫೆಕ್ಷನ್ ಆಗಿಬಿಡಬಾರದು ಅಂತ ಕರೆಕ್ಟ್ ಆಗಿ ಅದೇ ಟೈಮ್ ಗೆ ಆ ಹುಡುಗಿ ಅವರ ಅಮ್ಮ ಡೋರ್ ನ ಓಪನ್ ಮಾಡ್ತಾರೆ ನೋಡಿದ್ರೆ ಇವನು ಸ್ಯಾನಿಟರಿ ಪ್ಯಾಡ್ ನ ಕೊಡ್ತಾ ಇದ್ದಾನೆ ಆ ಅಮ್ಮ ಏನು ಅನ್ಕೊಳ್ತಾಳೆ ನೀನು ಇಷ್ಟೊಂದು ವಸ್ಟಾಗಿ ಇರ್ತೀಯ ಅನ್ಕೊಂಡಿರಲಿಲ್ಲ ಲಕ್ಷ್ಮಿ ಚಿಕ್ಕ ಹುಡುಗಿಗೆ ಸ್ಯಾನಿಟರಿ ಪ್ಯಾಡ್ ನ ಕೊಟ್ಟು ನೀನು ಅವಮಾನ ಮಾಡ್ತಾ ಇದೀಯ ನಮಗೆ ಆಗಂದ್ಬಿಟ್ಟು ಕೂಗಾಡೋದಕ್ಕೆ ಶುರು ಮಾಡ್ತಾಳೆ ಈ ಸದ್ದಕ್ಕೆಲಿ ಊರಲ್ಲಿರೋ ಜನರೆಲ್ಲರೂ ಎದ್ಬಿಡ್ತಾರೆ ಎದ್ಬಿಟ್ಟು ನಮ್ಮ ಹೀರೋ ನ ಬಯೋದಕ್ಕೆ ಶುರು ಮಾಡ್ತಾರೆ ಆಮೇಲೆ ನಮ್ಮ ಹೀರೋ ಮನೆಗೆ ಬಂದ್ರೆ ಅಮ್ಮ ತಂಗಿರು ಹೆಂಡತಿ ಎಲ್ಲರೂ ಚಿ ಈ ತರ ಹುಡುಗನ ಜೊತೆ ನಾವು ಇರಲೇಬಾರದು ಅಂದ್ಬಿಟ್ಟು ಮನೆ ಬಿಟ್ಟು ಹೋಗೋದಕ್ಕೆ ಲಗೇಜ್ ಪ್ಯಾಕ್ ಮಾಡ್ಕೊಳ್ತಾ ಇದ್ದಾರೆ ಎಷ್ಟೇ ಕನ್ವಿನ್ಸ್ ಮಾಡಿದ್ರು ಅಮ್ಮ ಮತ್ತೆ ತಂಗಿರು ಮನೆ ಬಿಟ್ಟು ಹೋಗ್ಬಿಡ್ತಾರೆ ಆಮೇಲೆ ಹೆಂಡತಿ ಹತ್ರ ಹೋಗ್ಬಿಟ್ಟು ಲೇ ನಾನು ಮಾಡಿದ ತಪ್ಪೇ ಕಣೆ ದಯವಿಟ್ಟು ನನ್ನ ಬಿಟ್ಟು ಹೋಗ್ಬಿಡ್ಬೇಡ ಅಂತ ಹೀರೋ ಅಲ್ಬೇಕಾದ್ರೆ ಗಂಡಸರ ಹತ್ರ ಚೆನ್ನಾಗಿರಲ್ಲ ಪ್ಲೀಸ್ ನೀವು ಅಲ್ಬೇಡಿ ನೀವು ಏನೇ ರೆಡಿ ಮಾಡಿದ್ರು ಸರಿ ಅದನ್ನ ತಂದು ನನ್ನ ಹತ್ರನೇ ಕೊಡಿ ನಾನೇ ಯೂಸ್ ಮಾಡಿಬಿಟ್ಟು ನಿಮಗೆ ಫೀಡ್ಬ್ಯಾಕ್ ಕೊಡ್ತೀನಿ ಅಂತ ಹೀರೋನ್ ಹೇಳ್ತಾಳೆ ಏನೇ ಆದ್ರೂ ಸರಿ ನಮಗೆ ಮಾನ ಮರ್ಯಾದೆ ಇಂಪಾರ್ಟೆಂಟ್ ಅದಕ್ಕೆ ಒಂದು ಅವಮಾನ ಆಗಬಾರ್ದು ಅಂತ ಹೀರೋನ್ ಹೇಳ್ತಾಳೆ ಆಮೇಲೆ ಇಬ್ರು ಸಮಾಧಾನ ಆಗ್ತಾರೆ ಆಮೇಲೆ ನಮ್ಮ ಹೀರೋ ಕೆಲಸಕ್ಕೆ ಹೋಗ್ಬೇಕಾದ್ರೆ ರೋಡ್ ಅಲ್ಲಿ ಹೋಗೋ ಜನ ಒಬ್ರು ನಮ್ಮ ಹೀರೋನ ನೋಡಿ ಮರ್ಯಾದಿನೇ ಕೊಡಲ್ಲ ತುಂಬಾ ಚೀಪ್ ಆಗಿ ನೋಡ್ತಾ ಇರ್ತಾರೆ ಆವಾಗ ಆವಾಗ ನಮ್ಮ ಹೀರೋಗೆ ಹೀರೋಯಿನ್ ಗೆ ಇನ್ಫೆಕ್ಷನ್ ಆಗಿ ಸಾಯೋ ರೀತಿ ಕನ್ಸ್ ಬರ್ತಾನೆ ಇರುತ್ತೆ ಹಾಗೆ ಒಂದಿನ ನಮ್ಮ ಹೀರೋ ಕೆಲಸ ಮಾಡ್ತಾ ಇರಬೇಕಾದ್ರೆ ಅಲ್ಲಿರೋ ಓನರ್ ಅವ್ರವ್ರ ಕಷ್ಟ ಅವ್ರವ್ರಿಗೆ ಗೊತ್ತು ಅನ್ನೋ ತರ ಮಾತಾಡ್ತಾ ಇರ್ತಾರೆ ಇದನ್ನ ಕೇಳಿದ ಹೀರೋಗೆ ಒಂದು ಐಡಿಯಾ ಬರುತ್ತೆ ಹೆಂಗ್ಸರ್ ಕಷ್ಟ ಹೆಂಗ್ಸರ್ಗೆ ಅರ್ಥ ಆಗುತ್ತೆ ಅನ್ನೋದನ್ನ ತಲೆಗೆ ಹಾಕೊಂಡು ನಮ್ಮ ಹೀರೋ ಏನ್ ಮಾಡ್ತಾನೆ ಅಂದ್ರೆ ಸೀದಾ ಒಂದು ಬಟ್ಟೆ ಅಂಗಡಿಗೆ ಹೋಗಿ ಲೇಡೀಸ್ ನಿಕ್ಕರ್ ನ ತಗೋತಾನೆ ಮತ್ತೆ ನಮ್ಮ ಹೀರೋಗೆ ಒಬ್ಬ ಮಟನ್ ಶಾಪ್ ಓನರ್ ಫ್ರೆಂಡ್ ಆಗಿರ್ತಾನೆ ಅವನ ಹತ್ರ ಒಂದು ಬಲೂನ್ ಅಲ್ಲಿ ಕುರಿ ರಕ್ತನ ತಗೋತಾನೆ ಆಮೇಲೆ ಅವನ ಫೇವರೇಟ್ ಪ್ಲೇಸ್ ಕೆರೆಗೆ ಹೋಗಿ ನಿಕ್ಕರಲ್ಲಿ ಸ್ಯಾನಿಟರಿ ಪ್ಯಾಡ್ ನ ಇಟ್ಟು ಮತ್ತೆ ಆ ಬಲೂನ್ ಗೆ ಒಂದು ಟ್ಯೂಬ್ ನ ಕನೆಕ್ಟ್ ಮಾಡಿ ಅದರಿಂದ ಬ್ಲಡ್ ಡ್ರಾಪ್ ಆಗಿ ಸ್ಯಾನಿಟರಿ ಪ್ಯಾಡ್ ಗೆ ಬಿಲೋ ತರ ರೆಡಿ ಮಾಡ್ಕೊಂಡು ಆ ನಿಕ್ಕರ್ ನ ನಮ್ಮ ಹೀರೋ ಹಾಕೋತಾನೆ ಓಡಾಡಿ ನೋಡ್ತಾನೆ ಜಂಪ್ ಮಾಡಿ ನೋಡ್ತಾನೆ ಅವನ್ ರೆಡಿ ಮಾಡಿರೋ ಸ್ಯಾನಿಟರಿ ಪ್ಯಾಡ್ ಆ ಬ್ಲಡ್ ನ ಹೋಲ್ಡ್ ಮಾಡಿ ಇಡ್ತಿದ್ಯಾ ಅಂತ ಚೆಕ್ ಮಾಡ್ತಾ ಇದ್ದಾನೆ ಸದ್ಯ ಏನು ಇಲ್ಲ ಎಲ್ಲ ಚೆನ್ನಾಗೇ ಇದೆ ಹಾಗೆ ನಮ್ಮ ಹೀರೋ ಚೆಕ್ ಮಾಡ್ಕೊಂಡು ಸೈಕಲ್ ಅಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಸಡನ್ ಆಗಿ ನಮ್ಮ ಹೀರೋಗೆ ಒಂಥರ ಅನ್ಕಂಫರ್ಟಬಲ್ ಆಗಿ ಫೀಲ್ ಆಗುತ್ತೆ ಏನು ಅಂತ ನೋಡಿದ್ರೆ ಕುರಿ ರಕ್ತ ಸ್ಯಾನಿಟರಿ ಪ್ಯಾಡ್ ನ ದಾಟಿ ಚೆಲ್ತಾ ಇದೆ ಅಯ್ಯೋಯ್ಯೋ ನಮ್ಮ ಹೀರೋಗೆ ನೋಡಿ ತಕ್ಷಣ ಡಗ್ ಅಂದ್ಬಿಡುತ್ತೆ ಎದ್ದು ಬಿದ್ದು ಓಡೋಗ್ತಾ ಇರ್ತಾನೆ ಊರ್ ಜನರೆಲ್ಲ ಅವನ್ನೇ ನೋಡ್ತಾ ಇದ್ದಾರೆ ಏನ್ ಇವನಿಗೆ ಆ ಜಗದಿಂದ ರಕ್ತ ಬರ್ತಾ ಇದೆ ಅಂತ ಎಲ್ಲರೂ ಅವನ್ನೇ ನೋಡ್ತಾ ಇರ್ತಾರೆ ನಮ್ಮ ಹೀರೋ ಓಡೋಗಿ ನದಿಗೆ ಜಂಪ್ ಮಾಡ್ಬಿಡ್ತಾನೆ ಈ ವಿಷಯ ಕೇಳಿ ನಮ್ಮ ಹೀರೋಯಿನ ಅಲ್ಲಿಗೆ ಬರ್ತಾಳೆ ಆಮೇಲೆ ಗ್ರಾಮ ಪಂಚಾಯತಿ ಸೇರುತ್ತೆ ಹೀರೋನ ಊರ್ ಬಿಟ್ಟು ಒಡೆದು ಓಡಿಸ್ಬೇಕು ಯಾವಾಗ ನೋಡಿ ಹೆಂಗಸರ ವಿಷಯಕ್ಕೆ ತಲೆ ಹಾಕ್ತಾ ಇದ್ದಾನೆ ಇವಾಗ ಕುರಿ ರಕ್ತನ ತಂದು ನದಿಗೆ ಮಿಕ್ಸ್ ಮಾಡ್ಬಿಟ್ಟಿದ್ದಾನೆ ಅಂತ ಜನ ಮಾತಾಡ್ತಾ ಇರ್ಬೇಕಾದ್ರೆ ಈ ವಿಷಯ ಕೇಳಿ ನಮ್ಮ ಹೀರೋಯಿನ್ ಅವರ ಅಣ್ಣ ತಮ್ಮಂದಿರು ಅಲ್ಲಿಗೆ ಬರ್ತಾರೆ ನಮ್ಮ ಹೀರೋಯಿನ್ ಕರ್ಕೊಂಡು ಹೋಗೋದಿಕ್ಕೆ ಆವಾಗ ನಮ್ಮ ಹೀರೋಯಿನ್ಗೆ ಮಾನ ಮರ್ಯಾದಿತಾನೆ ಯಾವಾಗ್ಲೂ ಇಂಪಾರ್ಟೆಂಟ್ ಇವಾಗ ಅದು ಕಳ್ದೋಗ್ಬಿಟ್ಟಿದೆ ಅಂತ ನಮ್ಮ ಹೀರೋನ ಬಿಟ್ಬಿಟ್ಟು ಅವರ ಅಣ್ಣ ತಮ್ಮನ ಜೊತೆ ಹೋಗ್ತಾಳೆ ಹೀರೋಯಿನ್ ಅದಕ್ಕೆ ಹೀರೋ ತುಂಬಾನೇ ಬೇಜಾರಾಗಿ ನನ್ನ ಅಮ್ಮ ಮತ್ತೆ ತಂಗಿರು ನನ್ನ ಬಿಟ್ಬಿಟ್ಟು ದೊಡ್ಡ ತಂಗಿ ಮನೆಗೆ ಹೋಗ್ಬಿಟ್ಟಿದ್ದಾರೆ ಇವಾಗ ಹೆಂಡತಿನೂ ನನ್ನ ಬಿಟ್ಬಿಟ್ಟು ಹೋಗ್ಬಿಟ್ಲು ಇನ್ನ ನನಗೆ ಏನಿದೆ ಏನ್ ಬೇಕು ನೀವೇನ್ರು ನನ್ನ ಊರ್ ಬಿಟ್ಟು ಹೋಗೋದಕ್ಕೆ ಹೇಳೋದು ನಾನೇ ಹೋಗ್ತೀನಿ ಕಣ್ರೋ ಅಂತ ನಮ್ಮ ಹೀರೋ ಊರ್ನ ಖಾಲಿ ಮಾಡ್ಕೊಂಡು ಬಸ್ ಹತ್ಕೊಂಡು ಎಲ್ಲಿಗೋ ಹೋಗ್ತಾ ಇದ್ದಾನೆ ಹಾಗೆ ಹೋಗ್ತಾ ಇರ್ಬೇಕಾದ್ರೆ ಅಲ್ಲಿ ಒಂದು ಹತ್ತಿ ಫ್ಯಾಕ್ಟರಿ ಇದೆ ಅಲ್ಲಿಗೆ ಹೋಗಿ ನಾರ್ಮಲ್ ಹತ್ತಿಗೂ ಸ್ಯಾನಿಟರಿ ಪ್ಯಾಡ್ ನಲ್ಲಿ ಇರೋ ಹತ್ತಿಗೂ ಏನ್ ಡಿಫ್ರೆನ್ಸ್ ಅಂತ ಕೇಳ್ತಾನೆ ಹೀರೋ ಅದಕ್ಕೆ ಸ್ಯಾನಿಟರಿ ಪ್ಯಾಡ್ ನಲ್ಲಿ ಯೂಸ್ ಮಾಡೋದು ಸೆಲ್ಯುಲರ್ ಫೈಬರ್ ಅದು ಲಿಕ್ವಿಡ್ ನ ಹೋಲ್ಡ್ ಮಾಡಿ ಇಡುತ್ತೆ ಅಂತ ಹೇಳ್ತಾರೆ ಸೆಲ್ಯುಲರ್ ಫೈಬರ್ ಎಲ್ಲಿ ಸಿಗುತ್ತೆ ಅಂತ ಕೇಳ್ತಾನೆ ಹೀರೋ ಅದಕ್ಕೆ ನಾಲೆಜ್ ಬೇಕು ನಾಲೆಜ್ ಬೇಕು ಅಂದ್ರೆ ಕಾಲೇಜ್ಗೆ ಹೋಗಿ ಸೇರ್ಕೊಂಡು ಓದಿ ತಿಳ್ಕೊ ಅಂತ ಹೇಳ್ತಾರೆ ಅದಕ್ಕೆ ನಮ್ಮ ಹೀರೋ ಒಂದು ಕಾಲೇಜ್ ಪ್ರೊಫೆಸರ್ ನ ಮೀಟ್ ಮಾಡಿ ನನಗೆ ಸ್ಯಾನಿಟರಿ ಪ್ಯಾಡ್ ನ ತಯಾರಿ ಮಾಡೋಕೆ ನಾಲೆಜ್ ಬೇಕು ನೀವು ನನಗೆ ಹೇಳ್ಕೊಟ್ರೆ ನಾನು ನಿಮ್ಮ ಮನೆ ಕೆಲಸನ ಫ್ರೀಯಾಗಿ ಮಾಡಿ ಕೊಡ್ತೀನಿ ಅಂತ ಮನೆ ಕೆಲಸನ ಮಾಡ್ಕೊಡ್ತಾ ಇರ್ತಾನೆ ನಮ್ಮ ಹೀರೋ ಆ ಪ್ರೊಫೆಸರ್ ಹತ್ರ ಮಾತಾಡೋಣ ಅಂತ ಹೋದ್ರೆ ಮಾತೇ ಆಡಲ್ಲ ಯಾವಾಗ ನೋಡು ಬ್ಯುಸಿಯಾಗೇ ಇರ್ತಾನೆ ಆ ಪ್ರೊಫೆಸರ್ ಅದಕ್ಕೆ ನಮ್ಮ ಹೀರೋ ಆ ಪ್ರೊಫೆಸರ್ ಮಗ ಹತ್ರ ಏನು ನಾಲೆಜ್ ಬೆಳೆಸ್ಕೋಬೇಕು ಅಂತ ನಿಮ್ ತಂದೆ ಹತ್ರ ಮಾತಾಡಕ್ಕೆ ಹೋದ್ರೆ ಕೇರೆ ಮಾಡ್ತಿಲ್ವಲ್ಲ ಅವರು ಅಂತ ಹೇಳ್ತಾನೆ ಅದಕ್ಕೆ ನಿನಗೆ ಏನ್ ನಾಲೆಜ್ ಬೇಕು ಯಾವ್ದ್ರ ಬಗ್ಗೆ ನೀನ್ ತಿಳ್ಕೋಬೇಕು ಬಾ ನಮ್ ಗೂಗಲ್ ಡಾರ್ಲಿಂಗ್ ಇದೆ ಅದ್ರ ಹತ್ರ ಕೇಳು ನಿನಗೆ ಬೇಕಾಗಿರೋ ಎಲ್ಲ ನಾಲೆಜ್ ನು ಕೊಡುತ್ತೆ ಅಂತ ಹೇಳ್ತಾನೆ ಪ್ರೊಫೆಸರ್ ಮಗ ಆಮೇಲೆ ನಮ್ಮ ಹೀರೋ ಮತ್ತೆ ಪ್ರೊಫೆಸರ್ ಮಗ ಇಬ್ರು ಸೇರಿ ಸೆಲ್ಯುಲರ್ ಫೈಬರ್ ಬಗ್ಗೆ ಸರ್ಚ್ ಮಾಡಿ ನೋಡ್ತಾರೆ ಒಂದು ಅಮೆರಿಕನ್ ಕಂಪನಿ ಸೆಲ್ಯುಲರ್ ಫೈಬರ್ ನ ಮಾರ್ತಾ ಇದ್ದಾರೆ ಆ ಕಂಪನಿ ನಂಬರ್ ನ ತಗೊಂಡು ನೆಕ್ಸ್ಟ್ ದಿನ ನಮ್ಮ ಹೀರೋ ಮತ್ತೆ ಪ್ರೊಫೆಸರ್ ಮಗ ಇಬ್ರು ಸೇರಿ ಕಾಲ್ ಮಾಡಿ 6,000 ಕೋಟಿ ರೂಪಾಯಿ ಬಿಸ್ನೆಸ್ ಶುರು ಮಾಡ್ತಾ ಇದೀವಿ ಅದಕ್ಕೆ ಸೆಲ್ಯುಲರ್ ಫೈಬರ್ ಸ್ಯಾಂಪಲ್ ಕಳಿಸ್ಕೊಡಿ ಅಂತ ಪ್ರೊಫೆಸರ್ ಮನೆ ಅಡ್ರೆಸ್ ನೇ ಕೊಡ್ತಾರೆ ಸ್ವಲ್ಪ ದಿನ ಆದ್ಮೇಲೆ ಸ್ಯಾಂಪಲ್ ಬರುತ್ತೆ ಓಪನ್ ಮಾಡಿ ನೋಡಿದ್ರೆ ಬರೀ ರಟ್ಟು ಅದಕ್ಕೆ ನಮ್ಮ ಹೀರೋ ಹತ್ತಿನ ಕಳ್ಸಕ್ಕೆ ಹೇಳಿದ್ರೆ ರಟ್ನ ಕಳ್ಸಿದಾರಲ್ಲ ಅಂತ ಬೇಜಾರಾಗಿ ಕೂತಿರ್ತಾನೆ ಆವಾಗ ಮನೇಲಿರೋ ನಾಯಿ ರಟ್ನ ಕೆರೆದು ಕೆರೆದು ಆಟಾಡುತ್ತೆ ಆವಾಗ ರಟ್ಟಿಂದ ಹತ್ತಿ ಹೊರಗಡೆ ಬರುತ್ತೆ ಆ ಜಾಗ ಎಲ್ಲ ಕಸ ಬೀಳ್ತಾ ಇದೆ ನಮ್ಮ ಹೀರೋಗೆ ಇವಾಗ ಗೊತ್ತಾಗ್ತಾ ಇದೆ ಅದು ಬರೀ ರಟ್ಟಲ್ಲ ಅದೇನೆ ಸೆಲ್ಯುಲರ್ ಫೈಬರ್ ಅಂತ ಆವಾಗ ಕರೆಕ್ಟ್ ಆಗಿ ಪ್ರೊಫೆಸರ್ ಮನೆ ಒಳಗಡೆ ಬರ್ತಾರೆ ಏನಿದು ಕಸ ಅಂತ ಕೇಳ್ಬೇಕಾದ್ರೆ ನಾನು ಸ್ಯಾನಿಟರಿ ಪ್ಯಾಡ್ ನ ತಯಾರಿ ಮಾಡ್ಬೇಕು ಸರ್ ಅಂತ ಹೀರೋ ಹೇಳ್ಬೇಕಾದ್ರೆ ನಿನಗೆ ಯಾಕೋ ಬೇಕಿಲ್ದಿರೋ ಕೆಲಸ ಅಂತ ಪ್ರೊಫೆಸರ್ ಹೇಳ್ತಾನೆ ಅದಕ್ಕೆ ಹೀರೋ ಸರ್ ಇದು ನನ್ನ ಹೆಂಡತಿಗೆ ಮಾತ್ರ ಇರೋ ಪ್ರಾಬ್ಲಮ್ ಅಲ್ಲ ಇಂಡಿಯಾದಲ್ಲಿ ಇರೋ ಹೆಂಗಸರು ಎಲ್ಲರಿಗೂ ಇರೋ ಪ್ರಾಬ್ಲಮ್ ಇದನ್ನ ಸರಿ ಮಾಡದೇ ಇರೋ ಗಂಡ್ಸು ಏನ್ ಗಂಡ್ಸು ಸರ್ ಅಂತ ಹೀರೋ ಮಾತಾಡ್ತಾನೆ
ಈ ಮಾತು ಕೇಳಿದ ಪ್ರೊಫೆಸರ್ಗೆ ನೈಟ್ ಎಲ್ಲ ನಿದ್ದೆನೇ ಬರಲ್ಲ. ನಮ್ಮ ಹೀರೋನ ಎಬ್ಸಿ ಸ್ಯಾನಿಟರಿ ಪ್ಯಾಡ್ನ ಹೇಗೆ ರೆಡಿ ಮಾಡ್ತಾರೆ ಅನ್ನೋದನ್ನ ಗೂಗಲ್ನಲ್ಲಿ ಒಂದು ವಿಡಿಯೋನ ಪ್ಲೇ ಮಾಡಿ ತೋರಿಸ್ತಾನೆ. ಒಂದು 10 ಮೀಟರ್ ಉದ್ದ ಇರೋ ಮೆಷಿನ್, ಫುಲ್ಲಿ ಆಟೋಮೆಟಿಕ್, 1 ನಿಮಿಷಕ್ಕೆ 100 ಪ್ಯಾಡ್ನ ತಯಾರಿ ಮಾಡುತ್ತಂತೆ. IIT MIT ಅಂತ ದೊಡ್ಡ ದೊಡ್ಡ ಕಾಲೇಜ್ನಲ್ಲಿ ಓದಿ ಇಂಜಿನಿಯರ್ ಆಗಿರೋರು ಸೇರಿ ಈ ಮಿಷಿನ್ನ ಕಂಡಿಡಿದು ಮಾರ್ತಾ ಇದ್ದಾರಂತೆ. ಈ ಮೆಷಿನ್ ನಿನ್ನ ಹತ್ರ ಇದ್ರೆ ನೀನು ಆರಾಮಾಗಿ ಪ್ಯಾಡ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಬೋದು. ಅದಕ್ಕೆ ನಮ್ಮ ಹೀರೋ ಶಾಕ್ ಆಗಿ ಒಂಥರ ನೋಡ್ತಾನೆ. ಅದಕ್ಕೆ ಆ ಪ್ರೊಫೆಸರ್, ಏನಪ್ಪ ಆವಾಗಲೇ ಹೆಂಗಸರು ಗಂಡಸರು ಸಹಾಯ ಹಾಗಂತೆಲ್ಲ ಡೈಲಾಗ್ ಎಲ್ಲ ಹೊಡೆದೆ ಇವಾಗ ಯಾಕೆ ಹಿಂಗೆ ನೋಡ್ತಾ ಇದೀಯಾ? ಹೆಂಗಸರಿಗೆ ಸಹಾಯ ಮಾಡೋದಕ್ಕೆ 1 ಕೋಟಿ ರೂಪಾಯಿ ಕೂಡ ನೀನು ಖರ್ಚು ಮಾಡಲ್ವಾ ಅಂತ ಕಿಂಡಲ್ ಮಾಡಿಬಿಟ್ಟು ಹೋಗ್ತಾನೆ. ಆಮೇಲೆ ನಮ್ಮ ಹೀರೋ ಮತ್ತೆ ಆ ವಿಡಿಯೋನ ಪ್ಲೇ ಮಾಡಿ ನೋಡ್ತಾನೆ. ಅದರಲ್ಲಿ ಇರೋ ಮೆಕಾನಿಸಂ ಬಗ್ಗೆ ತಿಳ್ಕೊತಾನೆ. ಮೊದಲು ಆ ರತ್ನ ಅರ್ದು ಹತ್ತಿಯಾಗಿ ಕನ್ವರ್ಟ್ ಮಾಡಬೇಕು. ಅದಕ್ಕೆ ಎಕ್ಸಾಂಪಲ್ ಆಗಿ ಕೊಬ್ಬರಿ ತುರಿಯೋದನ್ನ ಯೋಚನೆ ಮಾಡಿ ನೋಡ್ತಾನೆ. ಆಮೇಲೆ ಅದನ್ನ ಕಂಪ್ರೆಸ್ ಮಾಡಿ ಒಂದು ಶೇಪಿಗೆ ತರಬೇಕು. ಅದಕ್ಕೆ ಚಪಾತಿ ಓತೋದನ್ನ ಎಕ್ಸಾಂಪಲ್ ಆಗಿ ತಗೋತಾನೆ. ಥರ್ಡ್ ಸ್ಟೆಪ್, ಕೋಟಿಂಗ್ ಕೊಟ್ಟು ಪ್ಯಾಕ್ ಮಾಡಬೇಕು. ಅದಕ್ಕೆ ಅವನ ಹೆಂಡತಿ ಲಂಚ್ ಬಾಕ್ಸ್ ಪ್ಯಾಕ್ ಮಾಡಿ ಕೊಡ್ತಿದ್ಲಲ್ಲ, ಅದನ್ನ ಎಕ್ಸಾಂಪಲ್ ಆಗಿ ತಗೋತಾನೆ. ಕೊನೆಯದಾಗಿ ಫೋರ್ತ್ ಸ್ಟೆಪ್, ಸ್ಟೆರಿಲೈಸೇಷನ್. ಒಂದು ಪದಾರ್ಥ ಕೆಡದೇ ಇರೋದಕ್ಕಾಗಿ ಬಿಸಿಲಲ್ಲಿ ಒಣಗಾಗ್ತಿವಲ್ಲ, ಅದನ್ನ ಎಕ್ಸಾಂಪಲ್ ಆಗಿ ತಗೋತಾನೆ. ಬರೀ 4 ವಿಷಯಕ್ಕಾಗಿ ಏನಕ್ಕೆ 10 ಮೀಟರ್ ಉದ್ದ ಇರೋ 1 ಕೋಟಿ ರೂಪಾಯಿ ಮೆಷಿನ್ ಬೇಕು ಅಂತ ಹೀರೋ ಯೋಚನೆ ಮಾಡ್ತಾನೆ. ನೆಕ್ಸ್ಟ್ ದಿನ ನಮ್ಮ ಹೀರೋ ಲಗೇಜ್ನ ಪ್ಯಾಕ್ ಮಾಡಿಕೊಂಡು ಪ್ರೊಫೆಸರ್ ಮನೆ ಬಿಟ್ಟು ಹೊರಡ್ತಾನೆ. ಆವಾಗ ಪ್ರೊಫೆಸರ್, ನಾನು ಹೇಳಲಿಲ್ವಾ ಸುಮ್ಮನೆ 55 ರೂಪಾಯಿ ಕೊಟ್ಟು ಪ್ಯಾಡ್ನ ತಗೊಂಡು ನಿನ್ನ ಹೆಂಡತಿಗೆ ಕೊಡ್ತೀಯಾ, ಅದನ್ನು ಬಿಟ್ಟು ಪ್ಯಾಡ್ನೇ ತಯಾರಿ ಮಾಡ್ತೀನಿ ಅಂದರೆ ಹೇಗೆ ಅಂತ ಹೇಳ್ತಾನೆ ಪ್ರೊಫೆಸರ್. ಅದಕ್ಕೆ ನಮ್ಮ ಹೀರೋ, ಇಲ್ಲ ಸರ್, ನಾನು ಪ್ಯಾಡ್ನ ತಯಾರಿ ಮಾಡಬೇಕು, ಆದರೆ ನನಗೆ ಅದಕ್ಕೆ ಮೆಷಿನ್ ಬೇಕು, ಸೊ ಪ್ಯಾಡ್ನ ತಯಾರಿ ಮಾಡೋ ಮೆಷಿನ್ನ ನಾನೇ ಕಂಡುಹಿಡಿತೀನಿ ಸರ್ ಅಂದ್ಬಿಟ್ಟು ಹೊರಡ್ತಾನೆ ನಮ್ಮ ಹೀರೋ. ಸೂಪರ್ ಅಲ್ಲ? ಆಮೇಲೆ ಪಕ್ಕದಲ್ಲಿರೋ ಊರಿಗೆ ಹೋಗ್ತಾನೆ. ನಮ್ಮ ಹೀರೋ ಕೈಯಲ್ಲಿರೋ ಹಣದಲ್ಲಿ ಒಂದು ಶೆಡ್ನ ಬಾಡಿಗೆಗೆ ತಗೋತಾನೆ. ಅಲ್ಲಿ ಒಬ್ಬ ಸೇಟು ಫೈನಾನ್ಸ್ ಮಾಡ್ತಾ ಇರ್ತಾನೆ. ಅವನ ಹತ್ರ ಕಾಲಿಗೆ ಬಿದ್ದು 90,000 ಸಾಲ ತಗೊಂಡು ಮೆಷಿನ್ಗಳನ್ನು ಕಂಡಿಡಿದು ಸ್ಯಾನಿಟರಿ ಪ್ಯಾಡ್ನೂ ರೆಡಿ ಮಾಡಿಬಿಡ್ತಾನೆ. ಆದರೆ ಇವಾಗ ಅದನ್ನು ಟೆಸ್ಟ್ ಮಾಡಿ ನೋಡಿ ಫೀಡ್ಬ್ಯಾಕ್ ಕೊಡೋದಕ್ಕೆ ಹೆಂಗಸಿರಬೇಕು. ಅವನ ಹೆಂಡತಿನೂ ಇಲ್ಲ, ಜೊತೆಗೆ ಪಾಪ ಹಾಗೆ ಸಪ್ಪಿಗೆ ಸುತ್ತಾಡ್ತಾ ಇರ್ತಾನೆ ನಮ್ಮ ಹೀರೋ. ಆವತ್ತು ರಾತ್ರಿ ಪರಿ ಅನ್ನೋ ಒಬ್ಬ ಹುಡುಗಿ ಮೃದಂಗ ಕಚೇರಿ ಮಾಡ್ತಾ ಇರಬೇಕಾದ್ರೆ ಆ ಹುಡುಗಿಗೆ ಡೇಟ್ ಶುರು ಆಗುತ್ತೆ. ಅದಕ್ಕೆ ಮೆಡಿಕಲ್ ಶಾಪ್ನ ಹುಡುಕ್ತಾ ಇರಬೇಕಾದ್ರೆ ನೈಟ್ 12:00 ಆಗಿಬಿಟ್ಟಿದೆ, ಯಾವುದೇ ಅಂಗಡಿಗಳು ಓಪನ್ ಇಲ್ಲ. ಆವಾಗ ನಮ್ಮ ಹೀರೋ ಅಲ್ಲಿ ನಡ್ಕೊಂಡು ಹೋಗ್ತಾ ಇರ್ತಾನೆ. ಅವನ ಹತ್ರ ಪರಿಯವರ ಫ್ರೆಂಡ್ಸ್ ಓಡಿ ಬಂದು ಇಲ್ಲಿ ಮೆಡಿಕಲ್ ಶಾಪ್ ಯಾವ್ದಾದ್ರು ಓಪನ್ ಆಗಿದೆಯಾ ಅಂತ ಕೇಳ್ತಾರೆ. ಅದಕ್ಕೆ ನಮ್ಮ ಹೀರೋ, ಏನಕ್ಕೆ ಮೆಡಿಕಲ್ ಶಾಪ್ ಅಂತ ಕೇಳ್ತಾನೆ. ಅದಕ್ಕೆ ಆ ಹುಡುಗಿರು ಹೇಳೋದಕ್ಕೆ ಸಂಕೋಚ ಪಡ್ತಾರೆ. ಅದಕ್ಕೆ ನಮ್ಮ ಹೀರೋ, ಏನು ಸ್ಯಾನಿಟರಿ ಪ್ಯಾಡ್ ಬೇಕಾ ಅಂತ ಪಾಕೆಟ್ ನಿಂದ ತೆಗೆದು ಕೊಡ್ತಾನೆ. ಆ ಹುಡುಗಿರು ಶಾಕ್ ಆಗ್ಬಿಟ್ಟು ಅದನ್ನ ತಗೊಂಡು ಓಡಿ ಹೋಗ್ತಾರೆ. ಹೀರೋ ಅವ್ರ ಕಾರ್ ಮೇಲೆ ಬರ್ದಿರೋ ಅಡ್ರೆಸ್ ನ ನೋಟ್ ಮಾಡ್ಕೋತಾನೆ. ನೆಕ್ಸ್ಟ್ ದಿನ ಆ ಹುಡುಗಿ ಪರಿ ಇಷ್ಟೇ ಆಗಿರೋ ರೆಸಾರ್ಟ್ಗೆ ಹೋಗಿ ಆ ಹುಡುಗಿ ಹತ್ರ, ಚೆನ್ನಾಗಿದ್ಯಾ ನಾನು ಕೊಟ್ಟಿದ್ದು ಅಂತ ಕೇಳ್ತಾನೆ. ಅದಕ್ಕೆ ಪರಿ, ಯಾರಪ್ಪ ನೀನು, ಏನಪ್ಪ ಮಾತಾಡ್ತಾ ಇದೀಯಾ ಅಂತ ಕೇಳಬೇಕಾದ್ರೆ ಪರಿ ಫ್ರೆಂಡ್ ಹೊರಗಡೆ ಬರ್ತಾಳೆ. ಹೇ, ಇವರೇ ನಿನ್ನೆ ಪ್ಯಾಂಟ್ ಪಾಕೆಟಿಂದ ತೆಗೆದು ಸ್ಯಾನಿಟರಿ ಪ್ಯಾಡ್ನ ಕೊಟ್ಟಿದ್ದು ಅಂತ ಹೇಳ್ತಾಳೆ. ಅದಕ್ಕೆ ನಮ್ಮ ಹೀರೋ, ಇವಾಗ ಹೇಗಿದೆ, ಕಂಫರ್ಟಬಲ್ ಆಗಿದೆಯಾ, ಕಂಫರ್ಟಬಲ್ ಆಗಿ ಫೀಲ್ ಮಾಡ್ತಾ ಇದ್ದೀರಾ ಅಂತ ಕೇಳಬೇಕಾದ್ರೆ ಪರಿ, ಅಯ್ಯೋ ಏನಪ್ಪ ನೀನು, ಎಲ್ಲ ಪ್ಯಾಡ್ ಥರನೇ ಇದೆ, ಕಂಫರ್ಟಬಲ್ ಆಗಿ ಚೆನ್ನಾಗೇ ಇದೆ ಅಂತ ಹೇಳ್ತಾಳೆ. ಇದನ್ನು ಕೇಳಿದ ತಕ್ಷಣ ನಮ್ಮ ಹೀರೋ ಲಕ್ಷ್ಮಿ ಹತ್ಕೊಂಡು, ಇದಕ್ಕಾಗೆ ನಾನು ಇಷ್ಟೊಂದು ದಿನ ಕಷ್ಟಪಡ್ತಿದ್ದೆ, ಹಾಗೆ ಚೆನ್ನಾಗಿದೆಯಾ, ಚೆನ್ನಾಗಿದೆಯಲ್ಲ, ಚೆನ್ನಾಗಿದೆಯಲ್ಲ ಅಂತ ಹತ್ಕೊಂಡೇ ಖುಷಿಯಾಗಿ ಅಲ್ಲಿಂದ ಹೋಗ್ತಾನೆ. ಆಮೇಲೆ ಪರಿ ಅವಳ ಫ್ರೆಂಡ್ನ ಕರ್ಕೊಂಡು ನಮ್ಮ ಹೀರೋ ಅವರ ಶೆಡ್ಡಿಗೆ ಬಂದು ನಮ್ಮ ಹೀರೋ ಅವರ ಮೆಷಿನ್ಗಳನ್ನು ನೋಡಿ ಶಾಕ್ ಆಗ್ತಾಳೆ. ಆಮೇಲೆ ನಮ್ಮ ಹೀರೋಗೆ ಫೀಡ್ಬ್ಯಾಕ್ನ ಕೊಟ್ಬಿಟ್ಟು ಇನ್ನೂ ಸ್ವಲ್ಪ ಪ್ಯಾಡ್ಗಳನ್ನು ತಗೊಂಡು ಹೋಗ್ತಾಳೆ. ನಮ್ಮ ಪರಿ ಒಂದು ಡೆಲ್ಲಿ ಹುಡುಗಿ, ಡೆಲ್ಲಿಗೆ ಹೋಗಿ ಅವಳ ತಂದೆ ಹತ್ರ ನಮ್ಮ ಹೀರೋ ಬಗ್ಗೆ ಹೇಳ್ತಾಳೆ. ಅದೇ ಟೈಮ್ಗೆ ನಮ್ಮ ಹೀರೋ ಹೀರೋಯಿನ್ಗೆ ಫೋನ್ ಮಾಡಿ ನಾನು ಕಂಡಿಡ್ದಿರೋ ಸ್ಯಾನಿಟರಿ ಪ್ಯಾಡ್ ಚೆನ್ನಾಗಿ ಕೆಲಸ ಮಾಡ್ತಿದ್ಯಂತೆ, ಚೆನ್ನಾಗಿದೆಯಂತೆ ಅಂತ ಹೇಳಬೇಕಾದ್ರೆ ನಮ್ಮ ಹೀರೋಯಿನ್ ಹತ್ಕೊಂಡು, ಇಷ್ಟು ದಿನ ಬಿಟ್ಟು ಇವಾಗ ಫೋನ್ ಮಾಡ್ತಾ ಇದ್ದಾರೆ, ಚೆನ್ನಾಗಿದೆಯಾ ಅಂತ ಒಂದು ಮಾತು ಕೂಡ ಕೇಳಿಲ್ಲ, ಇವಾಗಲೂ ಕೂಡ ಸ್ಯಾನಿಟರಿ ಪ್ಯಾಡ್ ಬಗ್ಗೆನೆ ಮಾತಾಡ್ತಾ ಇದ್ದಾರೆ ಅಂತ ಅದ್ಕೊಂಡು ಫೋನ್ನ ಕೆಳಗಡೆ ಹಾಕ್ಬಿಡ್ತಾಳೆ. ಅದಕ್ಕೆ ಹೀರೋಯಿನ್ ಅವರ ಅಣ್ಣ ಫೋನ್ನ ತಗೊಂಡು, ಇನ್ ಮುಂದೆ ಇಲ್ಲಿಗೆ ಫೋನ್ ಮಾಡಬೇಡ, ಡೈವೋರ್ಸ್ ನೋಟಿಸ್ ಕಳಿಸ್ತೀವಿ, ಸೈನ್ ಮಾಡಿ ಕಳಿಸು ಅಂತಾನೆ. ಇದನ್ನು ಕೇಳಿದ ಹೀರೋ ಹಾಗೆ ಸಪ್ಪಿಗೆ ಆಗ್ಬಿಟ್ಟು ಶೆಡ್ ಹತ್ರ ನಡ್ಕೊಂಡು ಬರ್ತಾನೆ. ಆವಾಗ ಸಾಲ ಕೊಟ್ಟ ಸೇಟು ನನ್ನ ಸಾಲದ ಹಣನ ರಿಟರ್ನ್ ಕೊಡು ಅಂತ ಬಂದಿದ್ದಾನೆ. ಅದೇ ಟೈಮ್ಗೆ ನಮ್ಮ ಪರಿಯವರ ಕಾರ್ ಡ್ರೈವರ್ ಅಲ್ಲಿಗೆ ಬಂದು, ನೀವೇನಾ ಲಕ್ಷ್ಮಿ, ನಿಮ್ಮನ್ನ ಹೇಗೆ ಸರ್ ಕಾಂಟ್ಯಾಕ್ಟ್ ಮಾಡೋದು, ಒಂದು ಫೋನ್ ಕೂಡ ಇಟ್ಕೊಳ್ಳಲ್ವಾ, ತಗೊಳ್ಳಿ ಪರಿ ಮೇಡಮ್ ನಿಮ್ಮ ಜೊತೆ ಮಾತಾಡ್ಬೇಕಂತೆ ಅಂತ ಫೋನ್ನ ಕೊಡ್ತಾನೆ. ಡೆಲ್ಲಿಯಲ್ಲಿ ನ್ಯಾಷನಲ್ ಇನ್ನೋವೇಷನ್ ಸೋಷಿಯಲ್ ಡೆವಲಪ್ಮೆಂಟ್ ಅವಾರ್ಡ್ ನಡೀತಾ ಇದೆ, ಅದರಲ್ಲಿ ಪಾರ್ಟಿಸಿಪೇಟ್ ಮಾಡಿ ಗೆಲ್ಲೋರಿಗೆ ಅವಾರ್ಡ್ ಕೊಡ್ತಾರೆ, ಅದ್ರ ಜೊತೆಗೆ 2 ಲಕ್ಷ ಕ್ಯಾಶ್ ಪ್ರೈಸು ಕೊಡ್ತಾರೆ. ನಿನ್ನ ಮೆಷಿನ್ಗಳನ್ನು ತಗೊಂಡು ಬಂದು ಪಾರ್ಟಿಸಿಪೇಟ್ ಮಾಡು ಅಂತ ಹೇಳ್ತಾಳೆ ಪರಿ ಮತ್ತೆ ಪರಿ ತಂದೆ. ಅದಕ್ಕೆ ನಮ್ಮ ಹೀರೋನು ಸೇಟೋ ಹತ್ರ, ನಿನಗೆ ನಿನ್ನ ದುಡ್ಡು ತಾನೇ ಬೇಕು, ಹಾಗಾದರೆ ಇನ್ನೂ 500 ರೂಪಾಯಿ ಸಾಲ ಕೊಡು, ಎಲ್ಲನೂ ಒಟ್ಟಿಗೆ ರಿಟರ್ನ್ ಮಾಡ್ತೀನಿ ಅಂತ ಮತ್ತೆ ಸಾಲ ತಗೊಂಡು ಡೆಲ್ಲಿಗೆ ಹೋಗ್ತಾನೆ ಹೀರೋ. ಅಲ್ಲಿ ಕಾಂಪಿಟೇಷನ್ನು ನಡೀತಾ ಇದೆ.
ದೊಡ್ಡ ದೊಡ್ಡ ಸೈಂಟಿಸ್ಟ್ ಗಳು ಬಂದು ಒಬ್ಬೊಬ್ಬರ ಇನ್ವೆನ್ಷನ್ ಚೆಕ್ ಮಾಡ್ತಾ ಇದ್ದಾರೆ. ನಮ್ಮ ಹೀರೋನು ಅವರುಗಳ ಮುಂದೆನೆ ಅವನ ಎಕ್ಸ್ಪೆರಿಮೆಂಟ್ ನ ಮಾಡಿ ತೋರಿಸ್ತಾನೆ, ಸ್ಯಾನಿಟರಿ ಪ್ಯಾಡ್ ನು ಕೊಡ್ತಾನೆ. ಅವರುಗಳು ಅದನ್ನ ತಗೊಂಡು ಚೆಕ್ ಮಾಡಿ ನೋಡ್ತಾರೆ. ಆವಾಗ ನಮ್ಮ ಹೀರೋ, ನೋಡಿ ಹೊರಗಡೆ ಅತಿ ಹೆಚ್ಚು ಬೆಲೆ ಇಟ್ಟು ಸ್ಯಾನಿಟರಿ ಪ್ಯಾಡ್ ನ ಮಾರ್ತಾ ಇದ್ದಾರೆ, ಬಡವ ಜನರಿಗೆ ಅದನ್ನ ತಗೊಂಡು ಯೂಸ್ ಮಾಡೋಕೆ ಆಗ್ತಾ ಇಲ್ಲ, ಆದ್ರೆ ನಾನು ತಯಾರಿ ಮಾಡೋ ಸ್ಯಾನಿಟರಿ ಪ್ಯಾಡ್ ಬರೀ 2 ರೂಪಾಯಿ. ನಮ್ಮ ಇಂಡಿಯಾದಲ್ಲಿರೋ ಎಲ್ಲ ಹೆಣ್ಣು ಮಕ್ಕಳಿಗೂ ಸೇರಬೇಕು, ಎಲ್ಲರೂ ಆರೋಗ್ಯವಾಗಿರಬೇಕು ಅಂತ ಎಮೋಷನಲ್ ಆಗಿ ಮಾತಾಡ್ತಾನೆ ನಮ್ಮ ಹೀರೋ. ಕಾಂಪಿಟೇಷನ್ ಮುಗಿಯುತ್ತೆ. ಆಮೇಲೆ ಅಮಿತಾಭ್ ಬಚ್ಚನ್ ಬಂದು ಒಂದು ಸ್ಪೀಚ್ ನ ಕೊಟ್ಬಿಟ್ಟು ಪ್ರೈಸ್ ನ ಅನೌನ್ಸ್ ಮಾಡ್ತಾರೆ, ಆದ್ರೆ ಅದು ಬೇರೆ ಯಾರೋ ಗೆದ್ದಿದ್ದಾರೆ. ಪಾಪ ನಮ್ಮ ಹೀರೋ ಹಾಗೆ ಸಪ್ಪಿಗೆ ಎದ್ದು ಹೊರಗಡೆ ಹೋಗ್ತಾನೆ. ಹಿಂದೆನೆ ಪರಿ ಹೋಗಿ ಸಮಾಧಾನ ಮಾಡ್ತಾ ಇರ್ತಾಳೆ. ಆವಾಗ ಪರಿ ಅವರ ತಂದೆ ಓಡಿ ಬಂದು, ಹೇ ಲಕ್ಷ್ಮಿ, ನೀನೇ ಕಣೋ ಗೆದ್ದಿರೋದು, ಇದಕ್ಕೂ ಮುಂಚೆ ಕೊಟ್ಟಿದ್ದು ಸೆಕೆಂಡ್ ಪ್ರೈಸ್, ಫಸ್ಟ್ ಪ್ರೈಸ್ ನ ಗೆದ್ದಿರೋದು ನೀನೇ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾರೆ. ಅವಾರ್ಡ್ ನು ತಗೊಂಡಾಯ್ತು, 2 ಲಕ್ಷ ಕ್ಯಾಶ್ ಪ್ರೈಸ್ ನು ತಗೊಂಡಾಯ್ತು. ಈ ವಿಷಯ ನ್ಯೂಸ್ ಪೇಪರ್ ಅಲ್ಲಿ ಬರುತ್ತೆ, ಅದನ್ನ ನಮ್ಮ ಹೀರೋ ಊರವರು ನೋಡ್ತಾರೆ, ನಮ್ಮ ಹೀರೋಯಿನ್ ಮನೆ ಕಡೆಯವರು ನೋಡ್ತಾರೆ. ಇಂಡಿಯಾದ ಹೀರೋ ಅಂತ ಮೆನ್ಷನ್ ಮಾಡಿದ್ದಾರೆ ನ್ಯೂಸ್ ಪೇಪರ್ ನಲ್ಲಿ. ಇನ್ನೊಂದು ಕಡೆ ನಮ್ಮ ಪರಿ ಅವರ ಮನೆಯಲ್ಲಿ, ನಿನ್ನ ಮೆಷಿನ್ ಗಳಿಗೂ ನಿನ್ನ ಐಡಿಯಾಗೂ ಪ್ಯಾಟರ್ನ್ ರೈಟ್ಸ್ ಮಾಡಿಟ್ಕೋ, ಕೋಟಿ ರೂಪಾಯಿ ಮೆಷಿನ್ ನ ಬರೀ 90,000 ಖರ್ಚಲ್ಲಿ ಮಾಡಿದ್ಯಾ, ಯಾರಾದ್ರೂ ನಿನ್ನ ಐಡಿಯಾನ ಯೂಸ್ ಮಾಡಿ ಪ್ಯಾಡ್ ನ ತಯಾರಿ ಮಾಡ್ಬೇಕು ಅಂದ್ರೆ ನಿನ್ನ ಪರ್ಮಿಷನ್ ಇಲ್ಲದೆ ಮಾಡೋಕೆ ಆಗಲ್ಲ, ಅದಕ್ಕೆ ನೀನು ಕಮಿಷನ್ ತಗೋಬಹುದು, ಕೋಟಿ ಕೋಟಿ ಹಣ ಮಾಡಬಹುದು ಅಂತ ಪರಿ ಮತ್ತೆ ಅವರ ತಂದೆ ಹೀರೋಗೆ ಹೇಳ್ಬೇಕಾದ್ರೆ, ಹೀರೋಗೆ ಪ್ಯಾಟರ್ನ್ ಮಾಡಿಸೋದಿಕ್ಕೆ ಇಷ್ಟ ಇಲ್ಲ. ಮೇಡಮ್, ನನಗೆ ಪ್ಯಾಡ್ ನ 2 ರೂಪಾಯಿಗೆ ಮಾರ್ಬೇಕು, ಎಲ್ಲ ಹೆಂಗಸರು ತಗೊಳ್ಳಿಕ್ಕೆ ಅನುಕೂಲ ಆಗ್ಬೇಕು. ನಾನು ಪ್ಯಾಟರ್ನ್ ರಿಜಿಸ್ಟರ್ ಮಾಡಿದ್ರೆ ಬೇರೆಯವರು ಪ್ಯಾಟರ್ನ್ ರೈಟ್ಸ್ ಗೆ ಖರ್ಚು ಮಾಡಿರೋ ಹಣವನ್ನು ಸೇರಿತಾನೆ 2 ರೂಪಾಯಿಗಿಂತ ಹೆಚ್ಚು ಬೆಲೆ ಇಟ್ಟು ಮಾರ್ತಾರೆ, ನನಗೆ ಇಂಟ್ರೆಸ್ಟ್ ಇಲ್ಲ ಮೇಡಮ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಹೊರಟು ಮತ್ತೆ ಶೆಡ್ ಗೆ ಬಂದ್ಬಿಡ್ತಾನೆ ನಮ್ಮ ಹೀರೋ. ಈವಾಗ ಪ್ಯಾಡ್ ನ ತಯಾರಿ ಮಾಡ್ತಾ ಇದ್ದಾನೆ, ಅದನ್ನ ಹೇಗೆ ಹೆಂಗಸರಿಗೆ ಅರ್ಥ ಮಾಡಿಸಿ ಮಾರೋದು ಅಂತ ಗೊತ್ತಾಗ್ತಾ ಇಲ್ಲ. ಪರಿ ನಮ್ಮ ಹೀರೋಗೆ ಒಂದು ಫೋನ್ ನ ಕೊಡ್ಸಿರ್ತಾಳೆ. ಸೊ ಪರಿಗೆ ಫೋನ್ ಮಾಡಿ ವಿಷಯ ಹೇಳ್ಬೇಕಾದ್ರೆ ಪರಿನೂ ಅವಳ ಕೆಲಸನೆಲ್ಲ ಬಿಟ್ಬಿಟ್ಟು ಡೆಲ್ಲಿಯಿಂದ ಶೆಡ್ಡಿಗೆ ಬಂದು ಪ್ಯಾಡ್ ಗಳನ್ನ ಒಂದು ಬ್ಯಾಗ್ ಗೆ ಹಾಕೊಂಡು ಮನೆ ಮನೆಗೆ ಹೋಗಿ ಸ್ಯಾನಿಟರಿ ಪ್ಯಾಡ್ ಎಷ್ಟು ಆರೋಗ್ಯಕ್ಕೆ ಒಳ್ಳೇದು ಅನ್ನೋದನ್ನ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದಾಳೆ. ಆಮೇಲೆ ಮತ್ತೆ ಶೆಡ್ಡಿಗೆ ಬಂದ್ರೆ ನಮ್ಮ ಹೀರೋ, ಏನು ವರ್ಕೌಟ್ ಆಗ್ಲಿಲ್ಲ ತಾನೆ, ಈ ಜನಗಳು ಹಾಗೆ ಒಳ್ಳೇದನ್ನೇ ಅರ್ಥ ಮಾಡ್ಕೊಳ್ಳಲ್ಲ ಅಂತ ಮಾತಾಡ್ಬೇಕಾದ್ರೆ ನಮ್ಮ ಪರಿ, ಎಲ್ಲಾ ಪ್ಯಾಡ್ನು ಮಾರಾಯ್ತು, ಎಲ್ಲಾರು ತಗೊಂಡ್ರು, ನಿನ್ನ ಕನಸು ಸಕ್ಸಸ್ ಆಯ್ತು, ಅದು ಮಾತ್ರ ಅಲ್ಲ, ಇವಾಗ ನೀನೊಬ್ಬ ಬಿಸ್ನೆಸ್ ಮ್ಯಾನ್ ಆಗ್ಬಿಟ್ಟೆ ಅಂತ ಪ್ಯಾಡ್ ನ ಮಾರಿದ ಹಣವನ್ನು ಕೊಡ್ತಾಳೆ. ಅದಕ್ಕೆ ಹೀರೋ, ಇದನ್ನ ತಾನೇ ನಾನು ಮಾಡಿದೆ, ನನ್ನ ಹತ್ರ ಯಾರು ತಗೊಳ್ಳೇ ಇಲ್ವಲ್ಲ, ನನ್ನ ಕೈಯಲ್ಲಿ ಪ್ಯಾಡ್ ಇರೋದನ್ನ ನೋಡಿದ್ರೇನೆ ಓಡಿ ಹೋಗ್ತಿದ್ರಲ್ಲ ಅಂತ ಹೇಳ್ಬೇಕಾದ್ರೆ, ಅಯ್ಯೋ ಪೆದ್ದ, ನೀನು ಹುಡುಗ, ಹೆಂಗಸರ ಹತ್ರ ಹೋಗಿ ಒಂದು ಹುಡುಗ ಸ್ಯಾನಿಟರಿ ಪ್ಯಾಡ್ ಬಗ್ಗೆ ಮಾತಾಡೋದಕ್ಕೂ ಒಂದು ಹುಡುಗಿ ಮಾತಾಡೋದಕ್ಕೂ ವ್ಯತ್ಯಾಸ ಇದೆ, ಹೆಂಗಸರು ಹೆಂಗಸರ ಜೊತೆ ಶೇರ್ ಮಾಡ್ಕೋತೀವಿ, ಇದು ಕೂಡ ಗೊತ್ತಿಲ್ಲ ನಿನಗೆ. ಆಮೇಲೆ ನಮ್ಮ ಹೀರೋ ಬಿಸ್ನೆಸ್ ಸೂಪರ್ ಆಗಿ ಹಿಟ್ ಆಗುತ್ತೆ, ಕೆಲಸಕ್ಕೆ ಅಂತ ಸ್ಟಾಫ್ ಗಳನ್ನ ಸೇರಿಸ್ಕೋತಾನೆ, ಊರು ಊರಿಗೆ ಹೋಗಿ ಬ್ರಾಂಚ್ ಗಳನ್ನು ಶುರು ಮಾಡಿ ತುಂಬಾ ಜನರಿಗೆ ಕೆಲಸ ಕೊಡ್ತಾನೆ, ಅವನ ಮೆಷಿನ್ ಗಳನ್ನು ದೇಶ ವಿದೇಶಗಳಿಗೆ ಎಕ್ಸ್ಪೋರ್ಟ್ ಮಾಡ್ತಾ ಇದ್ದಾನೆ, ತುಂಬಾ ಆರ್ಡರ್ಸ್ ಬರ್ತಾನೆ ಇರುತ್ತೆ. ನಮ್ಮ ಹೀರೋಗೆ ಹಿಂದೆ ಫುಲ್ ಸಪೋರ್ಟ್ ಮಾಡ್ತಾ ಇರೋದು ನಮ್ಮ ಪರಿ. ಆಮೇಲೆ ಅಮೆರಿಕಾದಿಂದ ನಮ್ಮ ಹೀರೋನ ಸ್ಪೀಚ್ ಕೊಡೋಕೆ ಕರೆದಿರ್ತಾರೆ. ಸೊ ನಮ್ಮ ಹೀರೋ ಅಲ್ಲಿಗೆ ಹೋಗ್ತಾನೆ, ಅಲ್ಲಿಗೆ ಹೋಗಿ ಇಂಗ್ಲಿಷ್ ಗೊತ್ತಿಲ್ಲದೆ ಇದ್ರು ಇಂಗ್ಲಿಷ್ ನಲ್ಲೇ ಮೋಟಿವೇಶನಲ್ ಸ್ಪೀಚ್ ಕೊಡ್ತಾನೆ, ಸೂಪರ್ ಆಗಿರುತ್ತೆ ಆ ಸ್ಪೀಚ್. ಈವಾಗ ತುಂಬಾ ಫೇಮಸ್ ಆಗ್ಬಿಟ್ಟಿದ್ದಾನೆ, ಟಿವಿಯಲ್ಲೆಲ್ಲ ನಮ್ಮ ಹೀರೋ ಮಾಡಿರೋ ಸಾಧನೆನೇ ನ್ಯೂಸ್. ಈ ಗ್ಯಾಪ್ ನಲ್ಲಿ ಪರಿಗೆ ನಮ್ಮ ಹೀರೋ ಮೇಲೆ ಲವ್ ಆಗುತ್ತೆ. ಅದೇ ಟೈಮ್ಗೆ ನಮ್ಮ ಹೀರೋಯಿನ್ ಗಾಯತ್ರಿ ನಮ್ಮ ಹೀರೋ ನಂಬರ್ ನ ಕಲೆಕ್ಟ್ ಮಾಡಿ ಫೋನ್ ಮಾಡ್ತಾಳೆ, ಅಲ್ಲಿಗೆ ಪರಿ ಲವ್ ಡ್ರಾಪ್ ಆಗುತ್ತೆ. ಅಮೆರಿಕಾದಿಂದ ರಿಟರ್ನ್ ಬಂದಿದ ತಕ್ಷಣ ನಮ್ಮ ಹೀರೋಗೆ ಪದ್ಮಶ್ರೀ ಅವಾರ್ಡ್ ಗೌರ್ಮೆಂಟ್ ಕಡೆಯಿಂದ ಅನೌನ್ಸ್ ಆಗಿರುತ್ತೆ. ಸೊ ಅದನ್ನ ತಗೊಳ್ಳೋಕ್ಕೂ ಮುಂಚೆ ಅವನ ಊರಿಗೆ ಹೋಗ್ತಾನೆ ನಮ್ಮ ಹೀರೋ. ಅಲ್ಲಿಗೆ ಹೋದ್ರೆ ನಮ್ಮ ಹೀರೋನ ಬೈದವರು, ಆಡ್ಕೊಂಡವರು, ಅಮ್ಮ ತಂಗಿರು ಎಲ್ಲರೂ ನಮ್ಮ ಹೀರೋನ ಖುಷಿ ಖುಷಿಯಾಗಿ ವೆಲ್ಕಮ್ ಮಾಡ್ತಾ ಇದ್ದಾರೆ. ನಮ್ಮ ಹೀರೋಯಿನ್ ಗಾಯತ್ರಿನೂ ಅಲ್ಲಿಗೆ ಬಂದಿರ್ತಾಳೆ. ಆಮೇಲೆ ಹೀರೋಯಿನ್, ನಂದು ತಪ್ಪಾಯ್ತು, ನನ್ನ ಕ್ಷಮಿಸ್ಬಿಡಿ ಅಂತ ಹೀರೋ ಹತ್ರ ಕೇಳ್ಬೇಕಾದ್ರೆ ನಮ್ಮ ಹೀರೋ ತಪ್ಕೋತಾನೆ. ಆಮೇಲೆ ಆ ಊರಲ್ಲಿ ಹಬ್ಬ ಸೆಲೆಬ್ರೇಟ್ ಮಾಡೋ ತರ ನಮ್ಮ ಹೀರೋನ ಸೆಲೆಬ್ರೇಟ್ ಮಾಡ್ತಾ ಇದ್ದಾರೆ. ನಮ್ಮ ಹೀರೋಯಿನ್ ಇವಾಗ ಸ್ಯಾನಿಟರಿ ಪ್ಯಾಡ್ ನ ತಗೊಂಡು ಅವರೇ ಮನೆ ಮನೆಗೆ ಹೋಗಿ ಮಾರ್ತಾ ಇದ್ದಾರೆ. ಸೊ ಇವಾಗ ಪದ್ಮಶ್ರೀ ಅವಾರ್ಡ್ ತಗೊಳ್ಳಿಕ್ಕೆ ಕೆಡ್ಡೆಲ್ಲಿಗೆ ಹೋಗ್ತಾನೆ ಹೀರೋ ಅವನ ಹೆಂಡತಿನ ಕರ್ಕೊಂಡು. ಆವಾಗ ಪರಿನ ನೋಡ್ಬಿಟ್ಟು ಹೋಗೋಣ ಅಂತ ಹೋದ್ರೆ ಪರಿ ಊರಲ್ಲಿಲ್ವಂತೆ, ಲಂಡನ್ ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ವಾಚ್ಮ್ಯಾನ್ ಹೇಳ್ತಾನೆ. ಆಮೇಲೆ ನಮ್ಮ ಹೀರೋನು ಹೋಗಿ ಪದ್ಮಶ್ರೀ ಅವಾರ್ಡ್ ನ ತಗೋತಾರೆ. ಆಮೇಲೆ ತುಂಬಾ ಕಂಟ್ರಿಗಳಿಂದ ನಮ್ಮ ಹೀರೋನ ಸ್ಪೀಚ್ ಕೊಡೋಕೆ ಕರೀತಾರೆ. ಸೊ ನಮ್ಮ ಹೀರೋನು ಬೇರೆ ಬೇರೆ ಕಂಟ್ರಿಗಳಿಗೆ ಹೋಗಿ ಮೋಟಿವೇಶನಲ್ ಸ್ಪೀಚ್ ಕೊಡ್ತಾರೆ, ಅವರ ಕಥೆಯನ್ನು ಹೇಳ್ತಾರೆ. ಇವಾಗ ಮತ್ತೆ ನಮ್ಮ ಹೀರೋನ ನೋಡಿದ್ರೇನೆ ಆ ಊರವರು ಎಲ್ಲರೂ ಮರ್ಯಾದೆ ಕೊಡ್ತಾ ಇದ್ದಾರೆ. ನಮ್ಮ ಹೀರೋ ಬಗ್ಗೆ ಆರ್ಟಿಕಲ್ ಎಲ್ಲ ನ್ಯೂಸ್ ಪೇಪರ್ ಅಲ್ಲಿ ಬುಕ್ಸ್ ಅಲ್ಲಿ ಬರ್ತಾ ಇದೆ, ಅದನ್ನ ಲಂಡನ್ ಅಲ್ಲಿ ಪರಿ ಓದುತ್ತಾ ಇದ್ದಾಳೆ. ಇಲ್ಲಿಗೆ ಪ್ಯಾಡ್ ಮ್ಯಾನ್ ಮೂವಿ ಮುಗಿಯುತ್ತೆ. ಇದು ಬರೀ ಕತೆ ಅಲ್ಲ, ಇದು ನಿಜವಾಗ್ಲೂ ನಡೆದಿರೋ ಘಟನೆ. ಇವರೇ ನಮ್ಮ ಒರಿಜಿನಲ್ ಪ್ಯಾಡ್ ಮ್ಯಾನ್, ಅರುಣಾಚಲಂ ಮುರುಗಾನಂದಂ. ಸೊ ಈ ತರ ಡಿಫ್ರೆಂಟ್ ಆದ ಮೂವಿಗಳನ್ನು ನಾವು ನಿಮ್ಗೆ ಕೊಡ್ತಾನೆ ಇರ್ತೀವಿ. ಅದಕ್ಕೆ ನೀವು ಮಾಡಬೇಕಾಗಿರೋದು ನಿಮ್ಮ ಸಪೋರ್ಟ್ ಮಾತ್ರ. ಏನೂ ಇಲ್ಲ, ನಿಮ್ಮ ಫ್ರೆಂಡ್ಸ್ಗೆ, ನಿಮ್ಮ ರಿಲೇಟಿವ್ಸ್ಗೆ ಹೇ ಈ ತರ ಒಂದು ಚಾನಲ್ ಇದೆ, ಚೆನ್ನಾಗಿದೆ, ನೋಡು ಅಂತ ಹೇಳಿದ್ರೇನೆ ಸಾಕು.
Soon catch you peoples with another nice movie. Take care.